नम्बिदरे प्रसाद वैया नम्बिदरे प्रसाद वैया नम्बदिरे विषव हृदया नम्बदिरे नम्बदिरे विषव हृदया नम्बिदरे प्रसाद वैया नम्बिदरे प्रसाद वैया ತುಡಕ ಬರದು ನೋಡ ಲಿಂಗನ ಪ್ರಸಾದ ತುಡಕ ಬರದು ನೋಡ ಲಿಂಗನ ಪ್ರಸಾದ ಸಂಗನ ಪ್ರಸಾದವಯ್ಯ ಸಂಗನ ಪ್ರಸಾದವಯ್ಯ ತುಡಕ ಬರದು ನೋಡ ಆ ಪ್ರಸಾದ ಸಂಗನ ಪ್ರಸಾದವಯ್ಯ ಸಂಗನ ಪ್ರಸಾದವಯ್ಯ ಕೂಡಲ ಸಂಗನ ಪ್ರಸಾದ ಸಿಂಗಿ ಕೂಡಲ ಸಂಗನ ಪ್ರಸಾದ ಸಿಂಗಿ ಕಾಳಕೂಟ ವಿಷವೋ ನಂಬಿದರೆ ಪ್ರಸಾದ ವೈಯ ನಂಬಿದರೆ ಪ್ರಸಾದ ವೈಯ
ತುಡಕ ಬರದು ನೋಡ ಲಿಂಗನ ಪ್ರಸಾದ ತುಡಕ ಬಾರದು ನೋಡ ಲಿಂಗನ ಪ್ರಸಾದ ಸಂಗನ ಪ್ರಸಾದವಯ್ಯ ಸಂಗನ ಪ್ರಸಾದವಯ್ಯ ತುಡಕ ಬಾರದು ನೋಡ ಪ್ರಸಾದ ಸಂಗನ ಪ್ರಸಾದವಯ್ಯ ಸಂಗನ ಪ್ರಸಾದವಯ್ಯ ಕೂಡಲ ಸಂಗನ ಪ್ರಸಾದ ಸಿಂಗಿ ಕೂಡಲ ಸಂಗನ ಪ್ರಸಾದ ಸಿಂಗಿ ಕಾಳಕೂಟ ವಿಷವೋ ನಂಬಿದರೆ ಪ್ರಸಾದವಯ್ಯ ನಂಬಿದರೆ ಪ್ರಸಾದವಯ್ಯ ನಂಬದಿರೆ ವಿಷವ ಉದಯ್ಯ ನಂಬದಿರೆ ನಂಬಿದರೆ ಪ್ರಸಾದವಯ್ಯ ನಂಬಿದರೆ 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 ಪ್ರಸಾದ ಶ್ರೀ ಗುರು ಬಸವಲಿಂಗಾಯ ನಮಃ. ಆನ್ಲೈನ್ ಅರಿವಿನ ಮನೆಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಬಸವ ಸಮಿತಿ ಧಾರವಾಡ, ಕಲಬುರಗಿ, ಬೆಂಗಳೂರು ಇವುಗಳ ಮೂಲಕ ನಿರಂತರವಾಗಿ ಕಾರ್ಯಕ್ರಮಗಳು ಪ್ರತಿ ಶನಿವಾರ, ಭಾನುವಾರ, ಸೋಮವಾರ ಮೂಡಿ ಬರ್ತಾ ಇರೋದು ಬಹಳ ಸಂತೋಷದ ವಿಷಯ. ಇಂದು ದಿನಾಂಕ 5/6/2021. ಇವತ್ತು ವಿಷಯ ಚಿಂತನೆ ಶರಣ ಎಂ ಆರ್ ಸಾಕರೆಯವರ ಬದುಕು ಮತ್ತು ಸಾಧನೆಯ ಕುರಿತು. ಈ ಬಗ್ಗೆ ಈಗಾಗಲೇ ಕಳೆದ ತಿಂಗಳು ಅಂದರೆ ಮೇ 8 ನಂದು ಶ್ರೀಮತಿ ಹನುಮಾಕ್ಷಿ ಗೋಗಿಯವರು ಅವರ ಬದುಕು ಸಾಧನೆಯ ವಿವರವನ್ನ ನಮಗೆ ನೀಡಿದ್ದರು. ಅವರಿಗೆ ವೇಳೆ ಸಾಲದೇ ಇರೋದ್ರಿಂದ ಆ ಒಂದು ಎಂ ಆರ್ ಸಾಕರಿಯವರ ಚಿಂತನೆ ಅನ್ನ ಇವತ್ತು ಅವರು ಮುಂದುವರೆಸಲಿದ್ದಾರೆ. ಅವರ ಸಂಪೂರ್ಣ ಇತಿಹಾಸವನ್ನು ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಶ್ರೀಮತಿ ಹನುಮಾಕ್ಷಿ ಗೋಗಿಯವರಿಗೆ ಧಾರವಾಡ, ಕಲಬುರಗಿ ಹಾಗೂ ಬೆಂಗಳೂರು ಬಸವ ಸಮಿತಿ ಪರವಾಗಿ ಮತ್ತು ಆನ್ಲೈನ್ ಅರಿವಿನ ಮನೆಯ ಮೂಲಕ ವೀಕ್ಷಿಸಿರ್ತಕ್ಕಂಥ ಎಲ್ಲ ವೀಕ್ಷಕರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀಮತಿ ಹನುಮಾಕ್ಷಿ ಗೋಗಿಯವರು ಮೂಲತಃ ರಾಯಚೂರು ಜಿಲ್ಲೆಯ ಲಿಂಗಸೂಗೂರಿನವರು. ಅವರು 1976 ತಮ್ಮ ಎಂಎ ಪದವಿಯನ್ನ 3 ಸುವರ್ಣ ಪದಕವನ್ನ ಪಡೆಯುವುದರೊಂದಿಗೆ ಪ್ರಥಮ ಶ್ರೇಣಿಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಮೂಲಕ ಉತ್ತೀರ್ಣರಾಗಿ ತದನಂತರ ಶಾಸನಗಳ ಅಧ್ಯಯನವನ್ನು ಸಹಿತ ಮಾಡಿದ ಶ್ರೇಯಸ್ಸು ಅವರಿಗೆ ಸಲ್ತಾ ಇದೆ. ಇದರ ಜೊತೆಗೆ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಅಲ್ಲಿ ಸಹಕಾರ ಇಲಾಖೆಯ ಡಿಪ್ಲೊಮಾ ಪರೀಕ್ಷೆಯನ್ನು ಸಹಿತ ಪಾಸು ಮಾಡಿಕೊಂಡು ಸುಮಾರು 25 ಗ್ರಂಥಗಳನ್ನ ರಚನೆ ಮಾಡಿದಾರಂದ್ರೆ ಬಹಳ ಸಂತೋಷದ ವಿಷಯ ಹೇಳಲಿಕ್ಕೆ ಅನಿಸ್ತಾ ಇದೆ. ಗ್ರಂಥಗಳ ರಚನೆ ಅದರಲ್ಲೂ ಸಹಿತ ಶಾಸನಗಳಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಗ್ರಂಥಗಳು ಇವರ ಹಸ್ತದಿಂದ ಬಂದಿದ್ದಾವೆ. ಅಭಿನಂದನಾ ಗ್ರಂಥ,
ಪ್ರಬಂಧಗಳು ಸಂಶೋಧನೆಗಳು ಇವರು ರಚನೆ ಮಾಡಿದ್ದಾರೆ ಇವರ ಒಂದು ಸೇವೆಯನ್ನು ಪರಿಗಣಿಸಿ ಇವರಿಗೆ ಹಲವಾರು ಪುರಸ್ಕಾರಗಳು ಬಹುಮಾನಗಳು ಮತ್ತು ಪ್ರಶಸ್ತಿಗಳು ಸುಮಾರು 28 ಬಂದಿರುವುದು ಒಂದು ಶ್ಲಾಘನೀಯವಾದ ವಿಷಯವಾಗಿದೆ ಶ್ರೀಮತಿ ಹನುಮಾಕ್ಷಿ ಗೋಗಿಯವರು 1980 ರಿಂದ ಉಪನ್ಯಾಸಕಿಯಾಗಿ ಸುಮಾರು 5-6 ವರ್ಷ ಸೇವೆಯನ್ನು ಸಲ್ಲಿಸಿ ತದನಂತರ 1986 ರಲ್ಲಿ ಕೆಎಸ್ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು ಸಹಕಾರ ಇಲಾಖೆಯಲ್ಲಿ ಮೊದಲು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಲ್ಲಿ ಸೇವೆ ಸಲ್ಲಿಸ್ತಾ ಅವರು ಎಡಿಷನಲ್ ರಿಜಿಸ್ಟ್ರಾರ್ ಅಂದರೆ ರಿಜಿಸ್ಟ್ರಾರ್ ಕ್ಕಿಂತ ಕೆಳಗಡೆ ಒಂದು ಹುದ್ದೆ ಎಡಿಷನಲ್ ರಿಜಿಸ್ಟ್ರಾರ್ ಆಗಿಯೂ ಸಹಿತ ಅವರು ಪದೋನ್ನತಿಯನ್ನು ಪಡಿತಾ ಆ ಅತ್ಯುನ್ನತ ಹುದ್ದೆ ಮುಟ್ಟಿ ಅವರು ತಮ್ಮ ಸೇವೆಯನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿದ್ದಾರೆ ಜೊತೆಯಲ್ಲಿ ಸಂಘಟನೆಯಲ್ಲೂ ಬಹಳ ಮುಂದೆ ಇರತಕ್ಕಂಥದ್ದು ಮುಂಚೂಣಿಯಲ್ಲಿ ಇರತಕ್ಕಂಥವರು ಶ್ರೀಮತಿ ಹನುಮಾಕ್ಷಿ ಗೋಗಿ ಅದಲ್ಲದೆ ಪ್ರಬಂಧ ಮಂಡನೆಯಲ್ಲಿ ಸೆಮಿನಾರ್ಗಳಲ್ಲಿ ಸಹಿತ ಪ್ರಬಂಧಗಳನ್ನು ಮಂಡನೆ ಮಾಡಿದ್ದಾರೆ ಅದರ ಜೊತೆಗೆ ಗೋಕಾಕ್ ಚಳವಳಿಯಲ್ಲೂ ಸಹಿತ ಅವರು ಭಾಗವಹಿಸಿ 3 ದಿನ ಸೆರೆಮನೆ ವಾಸವನ್ನು ಅನುಭವಿಸಿ ಬಂದಂಥ ಶ್ರೀಮತಿ ಹನುಮಾಕ್ಷಿ ಗೋಗಿಯವರು ಆಕಾಶವಾಣಿಯಲ್ಲಿಯೂ ಸಹಿತ ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ ಶರಣ ಸಾಕ್ರೆ ನಮ್ಮ ಏನು ಕರ್ನಾಟಕ ಲಿಂಗಾಯತ್ ಎಜುಕೇಶನ್ ಕೆಎಲ್ಇ ಸೊಸೈಟಿ ಅಂತ ಏನು ಕರಿತಾ ಇದ್ದೇವೆ ಇದರ ಸಂಸ್ಥಾಪಕರಲ್ಲಿ ಸಪ್ತ ಋಷಿಗಳಿದ್ದಾರೆ ಆ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಶ್ರೀ ಎಂಆರ್ ಶರಣ ಎಂಆರ್ ಸಾಕ್ರೆ ಸಾಕ್ರೆ ಅಂದ್ರೆ ಅವರು ಹನುಮಾಕ್ಷಿ ಅವ್ರ ಗೋಗಿನಲ್ಲಿ ಸಕ್ಕರೆ ಅಂದ್ರೆ ಇವರ ಪೂರ್ವಜರು ಸಕ್ಕರೆ ವ್ಯಾಪಾರಸ್ಥರಿದ್ರು ಹಾಗಾಗಿ ಇವರಿಗೆ ಸಾಕ್ರೆ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ರು ಅವರ ಕಳೆದ ಉಪನ್ಯಾಸದಲ್ಲಿ ಆ ಸಾಕ್ರೆ ಅವರ ಕುರಿತು ಇವತ್ತು ನಮಗೆ ಅವರ ಸಂಪೂರ್ಣ ಬದುಕಿನ ಚಿತ್ರಣವನ್ನ ನಮ್ಮೊಂದಿಗೆ ತೆರೆದಿಡಲಿದ್ದಾರೆ ಹಾಗಾಗಿ ಶ್ರೀಮತಿ ಹನುಮಾಕ್ಷಿ ಗೋಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಅವರು ಸಾಕರೆ ಅವರ ಕುರಿತು ಹೆಚ್ಚಿನ ವಿವರಣೆಯನ್ನ ನೀಡಲಿ ಅಂತ ಹೇಳಿ ಅವರಲ್ಲಿ ವಿನಂತಿ ಶ್ರೀಮತಿ ಹನುಮಾಕ್ಷಿ ಗೋಗಿ ಶರಣು ಶರಣಾರ್ಥಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು ನಾವು ಜನ ಮೆಚ್ಚುವಂತಹ ಕೃತಿ ರಚಿಸಬೇಕು ಇಲ್ಲದೆ ಹೋದ್ರೆ ನಮ್ಮ ಕುರಿತು ಕೃತಿ ರಚಿಸುವಂತಹ ಭವ್ಯ ಬದುಕನ್ನ ಬದುಕಬೇಕು ಅಂತ ಹೇಳ್ತಾರೆ ಒಬ್ಬ ವಿದ್ವಾಂಸ ಹಾಗೆಯೇ ನನ್ನ ಪೂಜ್ಯ ವಿದ್ಯಾಗುರುಗಳಾದಂತಹ ಡಾಕ್ಟರ್ ಕಲಬುರ್ಗಿ ಅವರು ಹೇಳ್ತಾ ಇದ್ರು ಜೀವನ ಅನ್ನೋದು ನಿತ್ಯ ಓದಿ ಎಸೆಯುವಂತಹ ವೃತ್ತಪತ್ರಿಕೆಯಾಗದೆ ಅನುದಿನವೂ ಆಸಕ್ತಿ ಕೆರಳಿಸುವ ಮಹಾಕಾವ್ಯವಾಗಬೇಕು ಅನ್ನುವಂತಹ ಮಾತನ್ನು ಅವರು ಯಾವಾಗ್ಲೂ ಹೇಳ್ತಾ ಇದ್ರು ವರ್ಗಗಳಲ್ಲಿ ಹಾಗಾಗಿ ಅಂತಹ ಒಂದು ಮಹಾಕಾವ್ಯದ ಬದುಕನ್ನ ಬದುಕಿದ ವ್ಯಕ್ತಿ ಎಂಆರ್ ಸಾಕ್ರೆಯವರು ಅವರಿಗೆ ಭೂತಕ್ಕಿಂತಲೂ ವರ್ತಮಾನ ತುಂಬಾ ಪ್ರಿಯವಾಗಿತ್ತು ಅದಕ್ಕೆ ಕಾರಣ ವರ್ತಮಾನದಲ್ಲಿ ನಾವು ಬದುಕಬೇಕು ಸಾಧನೆಯನ್ನ ಮಾಡಬೇಕು ಅದು ಭವಿಷ್ಯತ್ ಕಾಲಕ್ಕೆ ಉಳಿದವರಿಗೆ ಮಾರ್ಗದರ್ಶಿ ಆಗಬೇಕು ಅನ್ನುವಂತಹ ತಾತ್ವಿಕ ಚಿಂತನೆ ಅವರದ್ದಾಗಿತ್ತು ಇವತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ ದೊರೆತರೆ ಅದರಲ್ಲಿಯೂ ಬಡ ಮಕ್ಕಳಿಗೆ ಶಿಕ್ಷಣ ದೊರೆತರೆ ಅವರ ಬದುಕು ಸುಖಮಯವಾಗ್ತದೆ ಅನ್ನುವಂತಹ ಭಾವ ಅವರದಿತ್ತು ಜೊತೆಗೆ ಆ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟ ಭಾರತದಾದ್ಯಂತ ನಡೆದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅವರು ತಿಳಿ ಹೇಳ್ತಾ ಇದ್ರು ನೀವು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೇರುವುದಕ್ಕಿಂತ ಮೊದಲು ಶಿಕ್ಷಣವನ್ನು ಪಡೆಯಿರಿ ಸುಶಿಕ್ಷಿತರಾಗ್ರಿ ನಂತರ ಹೋರಾಟಕ್ಕೆ ಧುಮುಕ್ರಿ ನೇರವಾಗಿ ನೀವು ಹೋರಾಟಕ್ಕೆ ಧುಮುಕಿದ್ರೆ ನಿಮ್ಮ ಬದುಕನ್ನ ನೀವೇ ಅಡ್ಡಹಾದಿಗೆ ಹೋಗುವ ಹಾಗೆ ಮಾಡ್ಕೊಳ್ತೀರಿ ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇದ್ರು ಶಿಕ್ಷಣ ಪಡೆದಂತಹ ಜನಾಂಗಕ್ಕೆ ಸ್ವಾತಂತ್ರ್ಯ ತಾನೇ ತಾನಾಗಿ ಬರ್ತದೆ ಅಂತ ಹೇಳುವಂತಹ ಸಾವಿತ್ರಿಬಾಯಿ ಫುಲೆ ಅವರ ಆದರ್ಶವೂ ಕೂಡ ಅವರದಾಗಿತ್ತು ಆ ಮಾತುಗಳನ್ನು ಅವರು ಮೆಚ್ಚಿಕೊಂಡಿದ್ರು ಅಂತ ಅವರು ಒಂದೆಡೆ ಹೇಳ್ಕೊಳ್ತಾರೆ ಹಾಗಾಗಿ ಸರ್ಕಾರಿ ಹುದ್ದೆಗಾಗಿ ಸಂಬಳಕ್ಕಾಗಿ ಅವರೆಂದು ಆಸೆ ಪಡಲಿಲ್ಲ ಆ ಕಾಲದಲ್ಲಿ ಎಂಎ ಪದವಿಯನ್ನು ಪಡೆದಂತಹ ಸುಶಿಕ್ಷಿತರಿಗೆ ಸಾಕಷ್ಟು ಗೌರವಾನ್ವಿತ ಹುದ್ದೆಗಳು ದೊರಕತಕ್ಕಂತಹ ಒಂದು ಕಾಲ ಅದಾಗಿತ್ತು ಅದನ್ನ ಪಡೆಯದೇನೆ ಬಡ ಮಕ್ಕಳ ಅದರಲ್ಲಿಯೂ ಲಿಂಗಾಯತ ಸಮುದಾಯದ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ತಮ್ಮ ಬದುಕನ್ನ ಮೀಸಲಾಗಿಟ್ಟಂತಹ ಒಬ್ಬ ವ್ಯಕ್ತಿ ಡಾಕ್ಟರ್ ಸಾಕ್ರೆಯವರು ಆ ಕಾಲದೊಳಗೆ ಬ್ರಿಟಿಷ್
ಆಳರಸರ ಕೈಯಲ್ಲಿ ಕೆಲಸ ಮಾಡಿದವರಿಗೆ ರಾವ್ ಸಾಹೇಬ್ ರಾವ್ ಬಹದ್ದೂರ್ ಅಂತಕಂತ ಪ್ರಶಸ್ತಿಗಳು ಸನ್ಮಾನಗಳು ಸಾಕಷ್ಟು ಪದವಿಗಳು ಕೂಡ ಸಿಗತಾ ಇದ್ವು ಆದರೆ ಅವೆಲ್ಲವುಗಳನ್ನು ತಿರಸ್ಕರಿಸಿ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಶಿಕ್ಷಣ ರಂಗದ ಕಡೆಗೆ ಮನಸ್ಸು ಹಾಕಿದವರು ಸಾಕ್ರೆ ಕೀರ್ತಿಗಾಗಿ ಅವರು ಯಾವತ್ತೂ ಬೆನ್ ಹತ್ತಲಿಲ್ಲ ಸರಸ್ವತಿಯ ಬೆನ್ ಹತ್ತಿದ್ರು ಅಂತ ಅನ್ನೋದನ್ನ ನೋಡಬೇಕು ಒಂದು ಅರ್ಥದಲ್ಲಿ ಇವರದ್ದು ಸದಾಕಾಲ ಪ್ರಯೋಗಶೀಲವಾದಂತಹ ಮನಸ್ಸು ಯಾವ ರೀತಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟರೆ ಅನುಕೂಲ ಆಗ್ತದೆ ಎಂತಹ ಶಿಕ್ಷಣ ವರ್ಗಗಳನ್ನ ನಾವು ಇಟ್ಕೊಳ್ಬೇಕು ವಿಷಯಗಳನ್ನ ಇಟ್ಕೊಳ್ಬೇಕು ಎಂತಹ ಅಧ್ಯಾಪಕರನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು ಅವರಿಂದ ಯಾವ ರೀತಿಯ ಶಿಕ್ಷಣವನ್ನು ನಾವು ಕೊಡಬೇಕು ಅದು ಕೇವಲ ಆ ಕಾಲದ ಈ ಗುಲಾಮಿ ಪದ್ಧತಿಯನ್ನು ಪ್ರಚೋದಿಸತಕ್ಕಂತ ಕ್ಲರಿಕಲ್ ನೌಕರಿಗಳಿಗೆ ಮಾತ್ರ ಅವರನ್ನು ನಾವು ಸಿದ್ಧಪಡಿಸಬಾರದು ಬದುಕನ್ನು ಎದುರಿಸತಕ್ಕಂತ ಧೈರ್ಯವಾಗಿ ಮುನ್ನುಗ್ಗತಕ್ಕಂತ ನೈತಿಕವಾದಂತಹ ಜೀವನ ಮಟ್ಟವನ್ನು ಅವರಿಗೆ ಕಲಿಸಿಕೊಡಬೇಕು ಎನ್ನುವಂತಹ ಭವ್ಯವಾದ ಆದರ್ಶಗಳನ್ನು ಅವರು ಇಟ್ಕೊಂಡಿದ್ರು ಒಂದರ್ಥದಲ್ಲಿ ಇವತ್ತಿಗೂ ಕೂಡ ತಾವು ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಯ ಆ ಒಂದು ಲಾಂಛನವನ್ನು ನೋಡಿದ್ರೆ ಅದರಲ್ಲಿರ್ತಕ್ಕಂತಹ ನಾಲ್ಕು ಶಬ್ದಗಳು ನಮ್ಮ ಗಮನ ಸೆಳಿತವೆ ಸತ್ಯ ಸೇವೆ ಪ್ರೇಮ ಮತ್ತು ಸ್ವಾರ್ಥ ತ್ಯಾಗ ಈ ನಾಲ್ಕು ವಿಚಾರಗಳನ್ನ ಸಪ್ತರ್ಷಿಗಳು ಇಟ್ಟುಕೊಂಡೇ ಅಂತಹದ್ದೊಂದು ಲಾಂಛನವನ್ನು ಸಿದ್ಧಪಡಿಸಿದ್ರು ಅಂತ ಅನಿಸ್ತದೆ ಈ ನಾಲ್ಕು ವಿಚಾರಗಳನ್ನ ತಮ್ಮ ಬದುಕಿನುದ್ದಕ್ಕೂ ಅನುಷ್ಠಾನಗೊಳಿಸ್ತಾ ಬಂದವರು ಒಂದರ್ಥದಲ್ಲಿ ಈ ತತ್ವಗಳಿಗೆ ವ್ಯಾಖ್ಯಾನ ರೂಪದಲ್ಲಿ ಬದುಕಿದಂಥವರು ಸಾಖರೆಯವರು ಇದುವರೆಗೂ ನಾವು ಸಾಖರೆಯವರ ಬಾಲ್ಯ ಅವರ ಕುಟುಂಬ ಅವರ ಪ್ರಾಥಮಿಕ ಮಾಧ್ಯಮಿಕ ಮತ್ತು ಕಾಲೇಜು ಶಿಕ್ಷಣಗಳು ಸ್ನಾತಕೋತ್ತರ ಶಿಕ್ಷಣ ಅದಕ್ಕಾಗಿ ಅವರು ಪಡಬಾರದ ಕಷ್ಟಗಳನ್ನೆಲ್ಲ ಪಟ್ಟದ್ದು ಆ ಕಾರಣದಿಂದಾಗಿಯೇ ಅವರು ಈ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಶಿಕ್ಷಣ ಸಂಸ್ಥೆಯೊಂದನ್ನು ತೆರೆಯಬೇಕು ಅನ್ನುವಂತಹ ದೃಢ ನಿಶ್ಚಯಕ್ಕೆ ಬಂದದ್ದು ಆ ಹಿನ್ನೆಲೆಯಲ್ಲಿ ಅವರು ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯನ್ನ ಸ್ಥಾಪಿಸಿದ್ದು ಅದು ಮುಂದೆ ಗಿಲ್ಗಂಚಿ ಅರಣ್ಯ ಅದಾದ ನಂತರ ಧಾರವಾಡ ಮತ್ತು ಬೆಲ್ಲದ ಬಾಗೇವಾಡಿಗಳಲ್ಲಿ ಹೈಸ್ಕೂಲ್ಗಳ ಸ್ಥಾಪನೆ ತದನಂತರ ಆರ್ಎಲ್ಎಸ್ ಸೈನ್ಸ್ ಇನ್ಸ್ಟಿಟ್ಯೂಟ್ ಒಂದು ಸ್ವತಂತ್ರ ಕಾಲೇಜ್ ಆಗಿ ಪರಿವರ್ತನೆಗೊಂಡದ್ದು ಈ ಎಲ್ಲ ವಿಷಯಗಳನ್ನ ನನಗಾಗ್ಲೇ ತಮ್ಮ ಗಮನಕ್ಕೆ ತಂದಿದ್ದೀನಿ ಸಾಖರೆ ಅವರು ಸಂಸ್ಕೃತದ ಅಧ್ಯಾಪಕರಷ್ಟೇ ಆಗಿರಲಿಲ್ಲ ಜಿ ಎ ಹೈಸ್ಕೂಲ್ನ ಹೆಡ್ ಮಾಸ್ಟರ್ ಅಷ್ಟೇ ಆಗಿರಲಿಲ್ಲ ಮುಂದೆ ಲಿಂಗರಾಜ ಕಾಲೇಜಿನ ಅಧ್ಯಾಪಕರು ಆದರು ಲೆಕ್ಕಪತ್ರಗಳನ್ನು ಬರೆದಿರ್ತಕ್ಕಂಥ ಅಕೌಂಟೆಂಟ್ರು ಆಗಿದ್ರು ಕಟ್ಟಡ ನಿರ್ಮಾಣ ಮಾಡುವುದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡಿದಂತಹ ಒಬ್ಬ ನಿರ್ಮಾಣ ಕಾರ್ಯಕರ್ತರಾಗಿಯೂ ಕೂಡ ದುಡಿದ್ರು ಹಣವನ್ನು ಸಂಗ್ರಹಿಸೋದ್ರೊಳಗೆ ಅವರು ಒಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ರು ಇತ್ಯಾದಿಗಳನ್ನೆಲ್ಲ ತಮ್ಮ ಗಮನಕ್ಕೆ ತಂದಿದ್ರು ಇವತ್ತು ಅವರು ಎಂ ಎ ಸಂಸ್ಕೃತ ಮಾಡಿಕೊಂಡು ಅತ್ಯುನ್ನತ ಶ್ರೇಣಿಯಲ್ಲಿ ಅದನ್ನು ಪಾಸಾದ ನಂತರ ಈ ಸಾಹಿತ್ಯ ಸೇವೆಯನ್ನ ಯಾವ ರೀತಿ ಮಾಡಿದ್ರು ಅನ್ನೋದ್ರ ಕಡೆಗೆ ಮತ್ತು ಅವರ ಪ್ರಮುಖವಾದಂತಹ ವಿಚಾರಗಳು ಧರ್ಮದ ಕುರಿತಾದಂತಹ ವಿಚಾರಗಳು ಅದರಲ್ಲಿಯೂ ಲಿಂಗಾಯತ ಧರ್ಮದ ಕುರಿತಾಗಿದ್ದಂತಹ ವಿಚಾರಗಳ ಕಡೆಗೆ ತಮ್ಮ ಗಮನವನ್ನ ಇವತ್ತು ನಾನು ಸೆಳಿತಾ ಇದ್ದೇನೆ ಕೆರೆ ಕಟ್ಟೆಗಳು ಮೈದೆಗೆದರೆ ಈ ಗೊರಜೆ ಕಪ್ಪೆ ಇತ್ಯಾದಿಗಳನ್ನ ಕಾಣಬಹುದು ಅಂತ ಹೇಳ್ತಾರೆ ಶರಣರು ಮೈದೆಗೆದರೆ ನಾವು ಲಿಂಗವನ್ನೇ ಕಾಣಬಹುದು ಅನ್ನುವಂತಹ ಮಾತು ಕೂಡ ಇದೆ ಸಾಖರೆಯವರು ಅಂತಹ ಬಾಯಿ ತೆಗೆದರೆ ಅವರ ಓತಪ್ರೋತವಾಗಿ ಬರ್ತಕ್ಕಂತಹ ಸಾಹಿತ್ಯಿಕ ವಿಚಾರಗಳ ಕುರಿತಾಗಿ ನಿನ್ನೆ ಸುಂಕಾಪುರ್ ಸರ್ ಅವರು ಹೇಳಿದಂತಹ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ ಅದರ ಜೊತೆಗೆ ಇವತ್ತು 1929 ರೊಳಗೆ
ಅವರು ಒಂದು ಬಾರಿ ಮದ್ರಾಸಿಗೆ ಹೋಗ್ತಾರೆ ಆಲ್ ಇಂಡಿಯಾ ಎಜುಕೇಷನ್ ಕಾನ್ಫರೆನ್ಸ್ಗೆ. ಆ ಸಂದರ್ಭದಲ್ಲಿ ಸಹಜವಾಗಿಯೇ ಕಾನ್ಫರೆನ್ಸ್ ಆದ ಮುಗಿದ ನಂತರ ಅವರಿಗೆ ಸುತ್ತಾಡಿಕೊಂಡು ಬರಬೇಕು ಅಂತ ಅನಿಸಿದಾಗ ನಮ್ಮ ಹಾಗೆ ಎಲ್ಲೋ ಸಮುದ್ರ ದಂಡೆನೋ ಮತ್ತೊಂದು ನೋಡ್ಕೊಳ್ಳಿಕ್ಕೆ ಅವ್ರು ಹೋಗಲಿಲ್ಲ. ಮದ್ರಾಸ್ ವಿಶ್ವವಿದ್ಯಾಲಯದ ಆವರಣದಲ್ಲಿರ್ತಕ್ಕಂತಹ ಓರಿಯೆಂಟಲ್ ಮ್ಯಾನ್ಸ್ಕ್ರಿಪ್ಟ್ ಲೈಬ್ರರಿಗೆ ಅವ್ರು ಹೋಗ್ತಾರೆ. ಅಲ್ಲಿರುವಂತಹ ಅಗಾಧವಾದಂತಹ ಒಂದು ಸಂಗ್ರಹವನ್ನ ಅವರು ಕಾಣ್ತಾರೆ. ತಾಳೆಗರಿಗಳು, ಕೋರಿ ಕಾಗದ ಹಸ್ತಪ್ರತಿಗಳು ಇವೆಲ್ಲವುಗಳು ಅಲ್ಲಿ ಸಂಗ್ರಹಗೊಂಡಿರ್ತವೆ. ಇತ್ತೀಚೆಗೆ 2010ರಲ್ಲಿಯೂ ಕೂಡ ನಾನು ಕೂಡ ಅದೇ ಓರಿಯೆಂಟಲ್ ಮ್ಯಾನ್ಸ್ಕ್ರಿಪ್ಟ್ ಲೈಬ್ರರಿಗೆ ಹೋಗುವಂತಹ ಭಾಗ್ಯ ಪ್ರಾಪ್ತ ಆಗಿತ್ತು. ಆ ಸಂದರ್ಭದಲ್ಲಿ 19ನೇ ಶತಮಾನದಲ್ಲಿ ಇದ್ದಂತಹ ಮೆಕೆಂಜಿಯವರು, ಕರ್ನಲ್ ಕಾಲಿನ್ ಮೆಕೆಂಜಿಯವರು ಸಂಗ್ರಹಿಸಿದಂತಹ ಈ ತಾಳೆಗರಿಯ ಸಂಗ್ರಹ ಮತ್ತು ಕೋರಿ ಕಾಗದ ಹಸ್ತಪ್ರತಿಗಳ ಸಂಗ್ರಹವನ್ನು ನೋಡುವಂತಹ ಭಾಗ್ಯ ನನಗೂ ಕೂಡ ಸಿಕ್ಕಿತ್ತು. ಅದೇ ರೀತಿ ಅವರು ಬರೀ ನೋಡಿ ಬರಲಿಲ್ಲ, ನೋಡಿದ ನಂತರ ಅವುಗಳನ್ನ ಮುಟ್ಟಿ ನೋಡಿ ಇವನ್ ಏನ್ ಮಾಡಬಹುದು ಅಂತ ಅವರು ಯೋಚನೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರೊಂದಿಗೆ ಹೋಗಿರ್ತಕ್ಕಂತಹ ಬಿ ರಾಮರಾವ್ ಅನ್ನುವರು ಅವ್ರಿಗೆ ಒಂದು ಸಲಹೆಯನ್ನ ಕೊಡ್ತಾರೆ. ನೋಡಿ, ಮೈಸೂರು ಅರಸರ ವಂಶಸ್ಥನಾದಂತಹ ಕಳಲೆ ನಂಜರಾಜ ಅನ್ನುವಂತಹ ಒಬ್ಬ ವ್ಯಕ್ತಿ ಸಂಗೀತ ಗಂಗಾಧರ ಅಂತಕ್ಕಂಥ ಒಂದು ಕೃತಿಯನ್ನ ಬರೆದಿದ್ದಾರೆ. ಅದರ ಏಕೈಕ ಹಸ್ತ ಪ್ರತಿ ಈ ಮ್ಯಾನ್ಸ್ಕ್ರಿಪ್ಟ್ ಲೈಬ್ರರಿಯಲ್ಲಿ ಇದೆ. ಅದನ್ನ ನೀವು ಪ್ರತಿ ಮಾಡಿಸ್ಕೊಳ್ರಿ. ಅದು ಅಪ್ರಕಟಿತವಾದಂತಹ ಒಂದು ಕೃತಿ, ತುಂಬಾ ಸುಂದರವಾದ ಕೃತಿಗಳಲ್ಲಿ ಅದು ಕೂಡ ಒಂದು. ನೀವ್ಯಾಕೆ ಅದನ್ನ ಸಂಪಾದನೆ ಮಾಡಬಾರದು ಅನ್ನುವಂಥ ಪ್ರಶ್ನೆಯನ್ನ ಇವರಿಗೆ ಹಾಕ್ತಾರೆ ಮತ್ತು ಸೂಚಿಸ್ತಾರೆ ಇದನ್ನ ಸಂಪಾದನೆ ಮಾಡಿ ಅಂತ. ಮ್ಯಾನ್ಸ್ಕ್ರಿಪ್ಟ್ ಲೈಬ್ರರಿಯಲ್ಲಿ ಇರ್ತಕ್ಕಂತಹ ಸಹಾಯಕರ ಕಡೆಯಿಂದ ಇವರು ಅದನ್ನ ಪ್ರತಿ ಮಾಡಿಸ್ಕೊಳ್ತಾರೆ. ಅದು ಏಕೈಕ ಪ್ರತಿ ಅನ್ನುವಂಥ ಮಾತನ್ನು ಹೇಳಿದ್ದೀನಿ. ಒಂದು ಹಳೆಯ ಕೃತಿಯನ್ನ, ಏಕೈಕ ಪ್ರತಿಯನ್ನು ಇಟ್ಕೊಂಡು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಸಾಧ್ಯವಾದಂತಹ ಕೆಲಸ. ಮೂರ್ನಾಲ್ಕು ಹಸ್ತಪ್ರತಿಗಳಿದ್ರೆ ಅವುಗಳಲ್ಲಿರ್ತಕ್ಕಂತಹ ಪಾಠಗಳನ್ನ ನೋಡಿ, ಪಾಠಾಂತರಗಳನ್ನು ಗುರುತಿ ಸರಿಯಾದ ಪಾಠವನ್ನ ಇಟ್ಕೊಂಡು ನಾವು ಸಂಪಾದಿಸಬಹುದಾಗ್ತದೆ. ಆದ್ರೆ ಒಂದೇ ಕೃತಿಯನ್ನು ಇಟ್ಕೊಂಡಾಗ ಅದನ್ನ ಸಂಪಾದಿಸಲಿಕ್ಕೆ ಬಹಳಷ್ಟು ಬಹುಶ್ರುತತ್ವ ಬೇಕಾಗ್ತದೆ. ಬೇರೆ ಬೇರೆಯ ಕಾವ್ಯಗಳನ್ನ ಓದಿಕೊಂಡಿರುವಂತಹ ಒಂದು ತಿಳುವಳಿಕೆ ಇರಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ಆ ಪುಸ್ತಕವನ್ನ ತೆಗೆದುಕೊಂಡು ಬಂದು ಅದನ್ನ ಅರ್ಥಪೂರ್ಣವಾಗಿ, ಶಾಸ್ತ್ರಬದ್ಧವಾಗಿ, ಗ್ರಂಥ ಸಂಪಾದನಾ ಶಾಸ್ತ್ರದ ನಿಯಮಗಳಿಗೆ ಅನುಗುಣವಾಗಿ ತುಂಬಾ ಸುಂದರವಾಗಿ ಸಂಪಾದಿಸಿಕೊಟ್ಟಿದ್ದಾರೆ ಅಂತ ಅನ್ನೋದನ್ನ ನಾವು ನೋಡ್ಬೇಕು. ಅದನ್ನ ಅವರು ಕೆಲವು ಭಾಗಗಳನ್ನ, ಅಂದ್ರೆ ಪ್ರಾರಂಭದಲ್ಲಿ ಇರ್ತಕ್ಕಂಥ ಒಂದೆರಡು ಭಾಗಗಳನ್ನ ಮಾತ್ರ, ಅಂದ್ರೆ ನಾಂದಿ ಪದ್ಯ ಅಂತ ನಾವೇನ್ ಕರಿತೇವೆ ಆ ಪ್ರಾರ್ಥನಾ ಪದ್ಯಗಳು, ಮತ್ತು ಕವಿ ತನ್ನ ಬಗ್ಗೆ ಹೇಳಿರ್ಕೊಂಡಿರ್ತಕ್ಕಂತಹ ಕೆಲವು ಪದ್ಯಗಳನ್ನ ಮಾತ್ರ ಅವರು ಕನ್ನಡದಲ್ಲಿ ಅನುವಾದ ಮಾಡಿಕೊಡ್ತಾರೆ. ಇನ್ನುಳದಂತೆ ಬೇರೆ ಯಾವುದೇ ರೀತಿಯ ಅನುವಾದಗಳನ್ನು ಅವರು ಮಾಡೋದಿಲ್ಲ. ಅದಕ್ಕೆ ಸಮರ್ಥನೆಯನ್ನು ಕೂಡ ಅವರು ಕೊಡ್ತಾರೆ. ಶೃಂಗಾರ ಕಾವ್ಯವಾಗಿರೋದ್ರಿಂದ ಆ ಶೃಂಗಾರ ಕಾವ್ಯದ ಭಾಗಗಳನ್ನು ನಾವು ಅನುವಾದಿಸಿ ಕೊಡೋದ್ರಿಂದ ಅದು ತನ್ನ ಭಾವವನ್ನ, ಭಾವಾರ್ಥವನ್ನ, ಧ್ವನ್ಯಾರ್ಥವನ್ನ ಕಳೆದುಕೊಳ್ತದೆ, ವಾಚ್ಯಾರ್ಥಕ್ಕೆ ಇಳಿತದೆ. ಕಾರಣ ನಾನು ಇದರ ಅನುವಾದವನ್ನ ಮಾಡ್ತಾ ಇಲ್ಲ ಅಂತ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳ್ಕೊಳ್ತಾರೆ. ಜೊತೆಗೆ ಈ ಒಂದು ಕಾವ್ಯಕ್ಕೆ ಕಳಲೆ ನಂಜರಾಜರಿಗೆ ಇರ್ತಕ್ಕಂತಹ ಒಂದು ಆಸಕ್ತಿ ಅಂತಂದ್ರೆ, ಸಂಸ್ಕೃತದಲ್ಲಿ ಒಂದು ಮಹಾಕಾವ್ಯ ಜಯದೇವ ಕವಿದು ಗೀತ ಗೋವಿಂದ ಅಂತ, ರಾಧಾ ಮತ್ತು ಕೃಷ್ಣರ ಪ್ರೇಮ ಗಾಥೆ ಅದು. ಅವರಿಬ್ಬರ ನಡುವಿನ ಸಂಭಾಷಣೆಯನ್ನು ಕುರಿತಾಗಿ ಸುಂದರವಾದಂತಹ ಒಂದು ಶೃಂಗಾರ ಕಾವ್ಯ ರಚಿಸ್ತಾರೆ ಜಯದೇವ ಕವಿ. ಅದರಲ್ಲಿ ಬರ್ತಕ್ಕಂತಹ ರತಿ ಸುಖ ಸಾರೆ ಗತಮ ಅಭಿಸಾರೆ ಅಂತಕ್ಕಂತಹ ಶ್ಲೋಕವೂ ಕೂಡ ತುಂಬಾ ಪ್ರಸಿದ್ಧವಾದಂತಹದ್ದು. ಇದರ ಅನುಸರಣೆಯೇ ಸಂಗೀತ ಗಂಗಾಧರ. ಈ ಸಂಗೀತ ಗಂಗಾಧರ ಕೃತಿ ಅಲ್ಲಿರ್ತಕ್ಕಂತಹ ಸಣ್ಣ ಕಥೆ ಅದು. ಬ್ರಹ್ಮ ಮತ್ತು ಶಿವ, ವಿಷ್ಣು ಶಿವ ಇವ್ರ ಮೂರರಲ್ಲಿಯ ಒಂದು ಚರ್ಚೆಯೊಳಗೆ ಬ್ರಹ್ಮ ನಾನೇ ಶ್ರೇಷ್ಠ ಅಂತ ಪ್ರತಿಪಾದಿಸ್ಲಿಕ್ಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ವಾದ ವಿವಾದಗಳು ನಡೆದು ಶಿವ ಆತನ ಒಂದು ಶಿರವನ್ನ ಕತ್ತರಿಸಿಕೊಳ್ತಾನೆ. ಆ ಶಿರವನ್ನೇ ಕಪಾಲವನ್ನಾಗಿ ಮಾಡಿಕೊಂಡು ಆತ ಭಿಕ್ಷಾಟನೆಗಾಗಿ ಹೊರಡ್ತಾನೆ. ಇದು ಚನ್ನಬಸವ ಪುರಾಣದಲ್ಲಿ ಬರ್ತಕ್ಕಂಥ ಒಂದು ಭಿಕ್ಷಾಟನ ಲೀಲೆಯ ಕಥೆ.
ಶಿವನ 25 ಲೀಲೆಗಳಲ್ಲಿ ಭಿಕ್ಷಾಟನ ಲೀಲೆಯು ಕೂಡ ಒಂದು. ಹೀಗೆ ಭಿಕ್ಷಾಟನೆಗಾಗಿ ಹೊರಟಂತಹ ಶಿವ, ಆತನ ವ್ಯಕ್ತಿತ್ವದ ಸೌಂದರ್ಯ, ಇವೆಲ್ಲವುಗಳಿಂದ ಆಕರ್ಷಿಕರಾದಂತಹ ದೇವಾನುದೇವತೆಗಳು ಅವರ ಹಿಂದೆ ಹೊರಡುತ್ತಾರೆ. ಆತ ಕೇಳಿದಂತಹ ಎಲ್ಲ ವಸ್ತುಗಳನ್ನ ಕಪಾಲಕ್ಕೆ ದಾನವಾಗಿ ಕೊಡ್ತಾ ಹೋಗ್ತಾರೆ. ಹೀಗೆ ಬಹಳಷ್ಟು ಸಮಯ ಗತಿಸ್ತಾ ಹೋಗ್ತದೆ. ಆ ಕಡೆ ಶಿವನ ಪತ್ನಿ ಪಾರ್ವತಿ ಶಿವನಿಲ್ಲದೆ ವಿರಹವನ್ನು ಅನುಭವಿಸ್ತಾಳೆ. ದಾಸಿಯನ್ನ ಕರೆದು ಎಲ್ಲಿಂದಾದರೂ ಆ ಶಿವನನ್ನು ಹುಡುಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ. ಮುಂದೆ ದೇವತೆಗಳು ಕೂಡ ವಿರಹ ಪೀಡಿತರಾಗಿರ್ತಾರೆ, ಹಾಗೆಯೇ ಪಾರ್ವತಿಯೂ ವಿರಹ ಪೀಡಿತೆಯಾಗ್ತಾಳೆ. ಆ ವಿರಹದ ಕಾರಣದಿಂದಾಗಿ ಬಹುದಿನಗಳ ನಂತರ ಬಂದ ಈ ಶಿವ ಈ ಸಂದರ್ಭದಲ್ಲಿ ಆಗ್ತಕ್ಕಂತಹ ವಿಪ್ರಲಂಬ ಶೃಂಗಾರ ಮತ್ತು ಕೊನೆಯಲ್ಲಿ ಆಗ್ತಕ್ಕಂತಹ ಸಂಭೋಗ ಶೃಂಗಾರ ಇವೆಲ್ಲವುಗಳನ್ನ ತುಂಬಾ ಧ್ವನಿಪೂರ್ಣವಾಗಿ ಹಿಡಿದಿರ್ತಕ್ಕಂತಹ ಒಂದು ಕೃತಿ ಸಂಗೀತ ರತ್ನಾಕರ. ಒಂದರ್ಥದಲ್ಲಿ ಶೃಂಗಾರದ ಪರಾಕಾಷ್ಠೆ ಈ ಕಾವ್ಯದಲ್ಲಿ ಇರುವಂತಹದನ್ನ ನಾವು ಕಾಣ್ತೇವೆ. ಕಾರಣ ಇಂತಹ ಒಂದು ಕಾವ್ಯವನ್ನ ಆಧಾರವಾಗಿಟ್ಕೊಂಡು ರಚಿತವಾದಂತಹ ಕಳಲೆ ನಂಜರಾಜನ ಈ ಸಂಗೀತ ಗಂಗಾಧರ ಅಂತಕ್ಕಂತಹ ಕೃತಿಯನ್ನ ಸಂಪಾದಿಸಿಕೊಡ್ತಾರೆ ಎಂ ಆರ್ ಸಾಖ್ರೆಯವರು. ಐತಿಹಾಸಿಕವಾದಂತಹ ವಿವರಣೆ ಇತ್ಯಾದಿಗಳನ್ನೆಲ್ಲ ಅವರು ಕೂಡ ಕೊಡ್ತಾ ಇದ್ದಾರೆ ಅಂತ ಅನ್ನೋದನ್ನ ನಾವು ಗಮನಿಸ್ಬೇಕು. ಹಾಗೆಯೇ ಅವರು ಸಂಪಾದಿಸಿದಂತಹ ಇನ್ನೊಂದು ಕೃತಿ, ಅವರ ಇನ್ನೊಂದು ಕೃತಿ ಲಿಂಗ ಧಾರಣ ಚಂದ್ರಿಕೆ ಅಂತ ಅನ್ನುವಂಥದ್ದು. ಈ ಲಿಂಗ ಧಾರಣ ಚಂದ್ರಿಕೆ ಅಂತ ಅನ್ನೋದು ಸಂಸ್ಕೃತದಲ್ಲಿ ಇರ್ತಕ್ಕಂತಹ ಒಂದು ಕೃತಿ. ಅದನ್ನ ರಚಿಸಿದಂತಹ ವ್ಯಕ್ತಿ ನಂದಿಕೇಶ್ವರ ಅಂತ ಹೇಳಿ. ಈ ನಂದಿಕೇಶ್ವರ ಸಂಸ್ಕೃತದಲ್ಲಿರ್ತಕ್ಕಂತಹ ಕೃತಿಯನ್ನ ಸಂಪಾದಿಸುವಂತಹ ಸಂದರ್ಭದಲ್ಲಿ ಕೇವಲ ಆ ಕೃತಿಯ ಸಂಪಾದನೆಯನ್ನ ಅಷ್ಟೇ ಮಾಡೋದಿಲ್ಲ ಸಾಕ್ರೆಯವರು. ಕೃತಿ 200-250 ಪುಟಗಳ ಒಂದು ಚಿಕ್ಕ ಕೃತಿಯಾಗಿದ್ರು ಕೂಡ ಅದಕ್ಕೆ ಅವರು 1000 ಪುಟಗಳ ಉಪೋದ್ಘಾತವನ್ನ, ಅಂದ್ರೆ ಈ ಮುನ್ನುಡಿಯನ್ನ ಅವರು ಬರೀತಾರೆ. ಆ ಮುನ್ನುಡಿಯಲ್ಲಿ ಅವರು ಇಡಿಯಾಗಿ ಕೇವಲ ಲಿಂಗ ಧಾರಣ ಚಂದ್ರಿಕೆಯ ಕುರಿತಾಗಿ ಬರೆಯೋದಷ್ಟೇ ಅಲ್ಲ, ಅದರ ಜೊತೆ ಜೊತೆಗೇನೆ ಅವರು ಇಡಿಯಾಗಿ ಭಾರತದಲ್ಲಿರ್ತಕ್ಕಂತಹ ಧರ್ಮಗಳು, ಆ ಧರ್ಮಗಳ ಹಿನ್ನೆಲೆ ಶೈವ ಧರ್ಮ, ಶೈವ ಧರ್ಮಕ್ಕಿದ್ದಂತಹ ಒಂದು ಐತಿಹಾಸಿಕತೆ, ಆ ಶೈವ ಧರ್ಮದ ನಂತರ ವೈದಿಕತೆ, ವೈದಿಕಗಳಲ್ಲಿ ಇರ್ತಕ್ಕಂತಹ ವೇದ, ಆಗಮ, ಪುರಾಣ, ಉಪನಿಷತ್ತು, ರಾಮಾಯಣ, ಮಹಾಭಾರತ ಇವೆಲ್ಲವುಗಳ ವಿವರಣೆಯನ್ನು ಕೂಡ ಅವರು ಕೊಡ್ತಾ ಹೋಗ್ತಾರೆ. ಅದಾದ ನಂತರ ಅವರು ಸ್ಪಷ್ಟವಾಗಿ ಲಿಂಗಾಯತ ಧರ್ಮ ಅಂದ್ರೇನು, ಲಿಂಗಾಯತದಲ್ಲಿರ್ತಕ್ಕಂತಹ ವಿಚಾರಗಳೇನು, ಲಿಂಗಾಯತ ತತ್ವಶಾಸ್ತ್ರ ಅಂದ್ರೇನು, ಲಿಂಗಾಯತ ಸಿದ್ಧಾಂತಗಳೇನು, ಲಿಂಗಾಯತರ ಆಚರಣೆಗಳೇನು, ಲಿಂಗಾಯತ ಧರ್ಮದಲ್ಲಿ ಬರ್ತಕ್ಕಂತಹ ಅಂತ್ಯ ಸಂಸ್ಕಾರ ಹೇಗಿರ್ತದೆ, ಇವೆಲ್ಲವುಗಳನ್ನು ಕೂಡ ಅವರು ಒಂದು ಕಡೆ ಪಟ್ಟಿ ಮಾಡ್ತಾ ಕೊಡ್ತಾ ಹೋಗ್ತಾರೆ ಅಂತ ಅನ್ನೋದನ್ನ ನಾವು ನೋಡ್ಬೇಕು. ಹೀಗೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರು ಸಂಸ್ಕೃತದ ಜೊತೆ ಜೊತೆಗೇನೆ ಪ್ರಾಕೃತ, ಕನ್ನಡ ಈ ಎಲ್ಲ ಭಾಷೆಗಳಲ್ಲಿ ಪ್ರಕಟವಾದಂತಹ ಕೃತಿಗಳನ್ನು ತಮಗೆ ಆಧಾರವಾಗಿ ಇಟ್ಕೊಳ್ತಾರೆ. ಅಷ್ಟೇ ಅಲ್ಲ, ಈ ಆಧಾರಗಳ ಜೊತೆ ಜೊತೆಗೇನೆ ಶೈವ ಧರ್ಮ ಇದು ಹುಟ್ಟಿದ್ದೆ ಹಾಗೆ ಹಿಂದೂ ಧರ್ಮಕ್ಕೂ ಶೈವ ಧರ್ಮಕ್ಕೂ ಇರ್ತಕ್ಕಂತಹ ಸಂಬಂಧ ಏನು, ಹಿಂದೂ ಧರ್ಮದ ಭಾಗವಾಗಿ ಶೈವ ಧರ್ಮ ಇತ್ತ ಅಥವಾ ಹಿಂದೂ ಧರ್ಮದ ಭಾಗವಾಗಿ ಲಿಂಗಾಯತ ಧರ್ಮ ಇದೆಯಾ, ಅಥವಾ ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಒಳಪಂಗಡವ, ಒಳಗಿರುವ ಧರ್ಮವ? ಹಾಗಿದ್ರೆ ಈ ಲಿಂಗಾಯತ ಧರ್ಮ ಅನ್ನೋದು ಇದೊಂದು ಸ್ವತಂತ್ರ ಧರ್ಮ ಹೇಗೋ ಏನು, ಈ ಎಲ್ಲ ಪ್ರಶ್ನೆಗಳನ್ನ ಅವ್ರು ಹಾಕ್ಕೊಳ್ತಾರೆ ಕೃತಿಯ ಉದ್ದಕ್ಕೂ.
ಅಷ್ಟೇ ಅಲ್ಲ, ಅವರು ಸಾಧಾರಣಗಳೊಂದಿಗೆ ತೀರ್ಮಾನಗಳಿಗೆ ಬರ್ತಾರೆ. 15 ಅಧ್ಯಾಯಗಳ ಈ ಕೃತಿಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಕೆಲವು ಅಧ್ಯಾಯಗಳಲ್ಲಿ ಅವರು ಚರ್ಚೆ ಮಾಡ್ತಾ ಹೋಗ್ತಾರೆ. ಇಡಿಯಾಗಿ ಸಿಂಧೂ ನದಿಯ ನಾಗರಿಕತೆಯಿಂದ ಹಿಡಿದು ಇಲ್ಲಿಯವರೆಗಿನ ಎಲ್ಲ ಶೈವಧರ್ಮದ ಚತುಶಾಖೆಗಳಾದಂತಹ ಕಾಳಾಮುಖ, ಪಾಶುಪತ, ನಕುಲೀಶ, ಮಹಾವ್ರತ, ಶುದ್ಧ ಶೈವ ಇವುಗಳ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನ ಎತ್ತಾರೆ. ಕಾಶ್ಮೀರ ಶೈವದಿಂದ ಹೇಗೆ ಶಕ್ತಿ ವಿಶಿಷ್ಟಾದ್ವೈತ ಪಂಥ ಅನ್ನೋದು ಪ್ರಾರಂಭ ಆಯಿತು. ಕಾಶ್ಮೀರದಲ್ಲಿರ್ತಕ್ಕಂಥ ಶಾರದಾಪೀಠ ಹೇಗೆ ಇದಕ್ಕೆ ಒಂದು ತಳಹದಿಯನ್ನು ಒದಗಿಸಿಕೊಡ್ತು, ಆ ಶಕ್ತಿ ವಿಶಿಷ್ಟಾದ್ವೈತಕ್ಕೂ ಮತ್ತು ಲಿಂಗಾಯತಕ್ಕೂ ಇರ್ತಕ್ಕಂಥ ಸಂಬಂಧಗಳೇನು, ಸಾಮ್ಯ ವೈಷಮ್ಯಗಳೇನು, ಆ ಕಾಶ್ಮೀರ ಶೈವದಿಂದ ಹುಟ್ಟಿದ ಶಕ್ತಿ ವಿಶಿಷ್ಟಾದ್ವೈತ ಶಕ್ತಿ ವಿಶಿಷ್ಟಾದ್ವೈತ ಹುಟ್ಟಿರ್ತವೆ, ಅದರ ಪ್ರಭಾವ ಛಾಯೆ ಹೇಗೆ ಲಿಂಗಾಯತ ಧರ್ಮದ ಮೇಲೆ ಆಯಿತು ಇತ್ಯಾದಿಯಾದಂತಹ ವಿಷಯಗಳನ್ನ ತುಂಬಾ ವಿವರವಾಗಿ ಅವ್ರು ಹೇಳ್ತಾರೆ. ಅದಕ್ಕೆ ಸಾಧಾರವಾಗಿ ಅವರು ಬಹಳಷ್ಟು ಜನ ಮ್ಯಾಕ್ಸ್ ಮುಲ್ಲರ್, ಪಿ ವಿ ಕಾಣೆ, ದಾಂಡೇಕರ್ ಇವರೆಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ತಾರೆ. ಹಾಗೆಯೇ ಆನಂದ್ ಕೆಂಟಿಶ್ ಕುಮಾರಸ್ವಾಮಿ ಇವರ ಅಭಿಪ್ರಾಯಗಳನ್ನು ಕೂಡ ಸ್ವಾಮಿ ವಿವೇಕಾನಂದರ ಅಭಿಪ್ರಾಯಗಳೊಂದಿಗೆ ತುಲನಾತ್ಮಕ ರೀತಿಯಲ್ಲಿ ಚರ್ಚಿಸ್ತಾರೆ. ಈ ಧರ್ಮ ಯಾವ ಕಾಲದಲ್ಲಿ ಅಂದ್ರೆ ಲಿಂಗಾಯತ ಧರ್ಮ ಯಾವ ಕಾಲದಲ್ಲಿ ಹುಟ್ಟಿತು, ಇದರ ಸಂಸ್ಥಾಪಕರು ಯಾರು ಅನ್ನುವಂತಹ ಪ್ರಶ್ನೆ ಬಂದಾಗ ಮದ್ರಾಸ್ ವಿಶ್ವವಿದ್ಯಾಲಯದ ಇತಿಹಾಸ ಪ್ರಾಧ್ಯಾಪಕರಾದಂತಹ ಎಸ್ ಎ ನೀಲಕಂಠ ಶಾಸ್ತ್ರಿ ಅವರು ಈ ಧರ್ಮದ ಸ್ಥಾಪಕ ಬಿಜ್ಜಳ ಅಂತ ಹೇಳಿದ್ದನ್ನ ಕೇಳಿ ಒಂದು ರೀತಿ ಆಘಾತವಾಗ್ತದೆ ಶಾಸ್ತ್ರಿಯವರು. ಹಾಗಾಗಿ ಈ ಧರ್ಮ ಸ್ಥಾಪನೆ ಯಾರಿಂದ ಆಯ್ತು, ಯಾಕಾಯ್ತು, ಹೇಗಾಯ್ತು, ಯಾವ ಕಾಲದಲ್ಲಾಯ್ತು, ಈ ಎಲ್ಲ ವಿಷಯಗಳ ಕುರಿತಾಗಿ ಅವರು ಸುದೀರ್ಘವಾದಂತಹ ಒಂದು ಚರ್ಚೆಯನ್ನ ಈ ಕೃತಿಯಲ್ಲಿ ಮಾಡ್ತಾ ಹೋಗ್ತಾರೆ. ನಂತರ ಅದಕ್ಕೆ ಆಧಾರವಾಗಿ ಅವರು ವೇದ, ಉಪನಿಷತ್ತು, ಆಗಮಗಳು, ಆಗಮಗಳ ಮೂಲ, ಇವುಗಳ ಸಂಬಂಧ ಇವುಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಆಗಮಗಳ ರಹಸ್ಯದ ಕುರಿತು ಕೂಡ ವಿಮರ್ಶೆ ಮಾಡ್ತಾರೆ. ಕೊನೆಗೆ ಅವರು ಬಂದಿರತಕ್ಕಂತಹ ಕೆಲವು ತೀರ್ಮಾನಗಳನ್ನು ಕೂಡ ನಾವಿಲ್ಲಿ ಗಮನಿಸ್ಬೇಕು. ಶೈವಕ್ಕೂ ಲಿಂಗಾಯತಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ಈ ಲಿಂಗಾಯತ ಧರ್ಮಕ್ಕೆ ನಾವು ವೀರಶೈವ ಅಂತ ಕರೆಯೋದಕ್ಕಿಂತಲೂ ಲಿಂಗಾಯತ ಅಂತ ಕರೆಯೋದು ಸೂಕ್ತ ಅನ್ನುವಂತಹ ತೀರ್ಮಾನಕ್ಕೆ ಬರ್ತಾರೆ. ಲಿಂಗಾಯತ ಅನ್ನುವುದು ಬೇರೊಂದು ಧರ್ಮದ ಶಾಖೆಯಲ್ಲ, ಹಿಂದೂ ಧರ್ಮದ ಒಳಪಂಗಡವೂ ಅಲ್ಲ, ಪಂಥವೂ ಅಲ್ಲ ಅಂತ ಸ್ಪಷ್ಟವಾಗಿ ದಾಖಲಿಸ್ತಾರೆ. ಇದೊಂದು ಸ್ವತಂತ್ರ ಧರ್ಮ ಅಂತ ಹೇಳ್ತಾರೆ. ಹಾಗೆಯೇ ಇದು ಪಂಚಾಚಾರ್ಯ ಪ್ರಣೀತ ಅಲ್ಲ ಅಂತ ಹೇಳ್ತಾರೆ. ಬಸವಣ್ಣನವರಿಂದಲೇ ಇದು ಸ್ವತಂತ್ರವಾಗಿ ತಲೆ ಎತ್ತಿತ್ತು ಅಂತ ಸಾಧಾರವಾಗಿ ನಿರೂಪಿಸ್ತಾರೆ ಈ ಕೃತಿಯೊಳಗೆ. ಒಂದು ಹರಿತವಾದಂತಹ ಬುದ್ಧಿಮತ್ತೆ, ಹಲವಾರು ಕೃತಿಗಳನ್ನು ಓದಿದಂತಹ ಭೂಮುಖ ಪಾಂಡಿತ್ಯ ಅವರ ಇಂತಹ ಖಚಿತತೆಗೆ ಆಧಾರವನ್ನ ಒದಗಿಸ್ತವೆ ಅಂತ ಅನ್ನೋದನ್ನ ನಾವು ನೋಡ್ಬೇಕು. ಒಂದು ಮಾತಿದೆ, ಸತ್ಯದ ಬೆನ್ನು ಹತ್ತಿ ಹೋದರೆ ಮೃತ್ಯುವನ್ನೇ ಕೈಮಾಡಿ ಕರೆದಂತೆ ಅನ್ನುವಂತಹ ಮಾತನ್ನ ಗುರುಗಳಾದ ಕಲ್ಬುರ್ಗಿಯವರು ಯಾವಾಗ್ಲೂ ಹೇಳ್ತಾ ಇದ್ರು. ಸತ್ಯ ಶೋಧಕ ಸತ್ಯವನ್ನ ಹೇಳಲಿಕ್ಕೆ ಹಿಂಜರಿಯಬಾರದು. ಸತ್ಯ ಶೋಧನೆ ಅನ್ನೋದು ಸಂಶೋಧಕನ ಪರಮ ಗಂತವ್ಯ ಅಂತ ಹೇಳ್ತಾ ಇದ್ರು ಅವರು. ಸತ್ಯ ಸ್ಥಾಪಿಸಲಿಕ್ಕೆ ಹುಂಬತನ ಇದ್ರೆ ಸಾಲದು, ಪಾಂಡಿತ್ಯ ಬೇಕು, ಬಹುಶ್ರುತತ್ವ ಇರಬೇಕು, ವಿಶ್ಲೇಷಕ ಬುದ್ಧಿ ಇರಬೇಕು, ತಾರ್ಕಿಕತೆ ಇರಬೇಕು, ಸಮಚಿತ್ತ ಇರಬೇಕು, ಅದರ ಜೊತೆ ಧೈರ್ಯವೂ ಬೇಕು ಅನ್ನುವಂತಹ ಮಾತನ್ನ ಎಲ್ಲ ಸಂಶೋಧಕರು ಹೇಳ್ತಾ ಬಂದಿದ್ದಾರೆ. ಆದರೆ ಬಹಳಷ್ಟು ಬಾರಿ ಅನುಷ್ಠಾನಗೊಳಿಸುವಲ್ಲಿ ನಾವು ಹಿಂಜರಿಯುತ್ತೇವೆ. ಆದರೆ ಸಾಕರೆಯವರು ಅಂತಹ ಒಂದು ಹಿಂಜರಿತಕ್ಕೆ ಒಳಗಾಗಲಿಲ್ಲ. ಅವರು ಪ್ರತಿಪಾದಿಸಿದರು. ಅವುಗಳ ಆಧಾರದಿಂದ ಬರೆದಂತಹ ಕೃತಿಯೇ ಈ ಮುನ್ನುಡಿ. ಅದೇ ಮುಂದೆ 1942 ಸ್ವತಂತ್ರ ಕೃತಿಯಾಗಿ ಹೊರಗೆ ಬಂತು. ಹಿಸ್ಟ್ರಿ ಅಂಡ್ ಫಿಲಾಸಫಿ ಆಫ್ ಲಿಂಗಾಯತ್ ರಿಲಿಜನ್ ಅನ್ನುವ ಹೆಸರಿನಲ್ಲಿ ಅನ್ನೋದನ್ನ ನಾವು ಗಮನಿಸ್ಬೇಕು.
ಆಗ್ಲೇ ಹೇಳಿದ ಹಾಗೆ ಕೆ ಎ ನೀಲಕಂಠ ಶಾಸ್ತ್ರಿಯವರ ಕೃತಿ ಕಲ್ಚರಲ್ ಹೆರಿಟೇಜ್ ಆಫ್ ಇಂಡಿಯಾ ಅನ್ನುವಂಥದ್ರಲ್ಲಿ ತಪ್ಪು ತಿಳುವಳಿಕೆಯನ್ನು ಅವರು ಪ್ರತಿಪಾದಿಸಿದ್ರಿಂದಾಗಿ ಅದರ ಉತ್ತರ ರೂಪವಾಗಿ ಇಂಥ ಒಂದು ಕೃತಿಯನ್ನ ನಾನು ಪ್ರಕಟಿಸಿದೆ ಅನ್ನುವಂತಹ ಮಾತನ್ನ ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಅವರೇ ಸ್ಪಷ್ಟವಾಗಿ ತಮ್ಮ ಕೃತಿಯಲ್ಲಿ ಸಾಕರೆಯವರೇ ಹೇಳ್ತಾರೆ, ಲಿಂಗಾಯತರಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ, ಲಿಂಗಾಯತರಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ, ಅದರ ಇತಿಹಾಸವೂ ಗೊತ್ತಿಲ್ಲ. ಇದರ ಧರ್ಮಸ್ಥಾಪಕರು ಯಾರು, ಕಾಲ ಯಾವುದು, ಈ ಎಲ್ಲ ಪ್ರಶ್ನೆಗಳಿಗೆ ಅವರು 11ನೇ ಅಧ್ಯಾಯದೊಳಗೆ ಸ್ಪಷ್ಟವಾದಂತಹ ಒಂದು ಬೆಳಕನ್ನ ಅವರು ಚೆಲ್ತಾರೆ. ಸಾಕರೆಯವರು ಹೇಳುವಂತಹ ಮಾತುಗಳನ್ನ ನಾವಿಲ್ಲಿ ಉದ್ಧರಿಸಬಹುದಾದ್ರೆ ಸ್ಪಷ್ಟವಾಗಿ ಹೇಳಬಹುದಾದಂತಹ ಮಾತುಗಳಲ್ಲಿ ಅವರು ಹೇಳ್ತಾ ಇದ್ದಾನೆ ಈ ಮಾತುಗಳನ್ನ. ವರ್ಣಾಶ್ರಮ ಧರ್ಮವನ್ನು ಆಚರಿಸುವ ಶೈವ ಹಾಗೂ ಶಕ್ತ ಪಂಥಗಳಿಂದ ಲಿಂಗಾಯತ ಧರ್ಮವು ಭಿನ್ನವಾಗಿದೆ. ವೈಷ್ಣವರಂತೆ ವಿಶೇಷವಾಗಿ ಶೈವ ಬ್ರಾಹ್ಮಣರು ವರ್ಣಾಶ್ರಮ ಧರ್ಮದ ಸಂಸ್ಕಾರಗಳನ್ನ ಅಳವಡಿಸಿಕೊಂಡಿದ್ದಾರೆ. ದ್ವಿತೀಯ ದರ್ಜೆಯ ವರ್ಣವೆಂದು ಗುರುತಿಸಲ್ಪಡುವ ಶೈವರಲ್ಲಿ ಪರಿಗಣಿತರಾಗುವ ವೈಶ್ಯ ಶೂದ್ರ ಕ್ಷತ್ರಿಯರು ಈಗ ಭಾರತದಲ್ಲಿ ಅಸ್ತಿತ್ವದಲ್ಲಿಯೇ ಇಲ್ಲವೆಂದು ಹೇಳಬಹುದು. ಬಂಗಾಳದ ಶಕ್ತರಲ್ಲಿಯೂ ಹೆಚ್ಚು ಕಡಿಮೆ ಇದೇ ಪರಿಸ್ಥಿತಿ ಇದೆ. ಆದ್ದರಿಂದ ಶಕ್ತರು ಮತ್ತು ಶೈವರಿಬ್ಬರು ಅಭಿನ್ನ ಜಾತಿಯ ಹಿಂದೂ ಧರ್ಮೀಯರು. ಇವರಿಬ್ಬರು ಆಗಮೋಕ್ತ ವರ್ಣಾಶ್ರಮ ಧರ್ಮ ಹಾಗೂ ಮೂರ್ತಿ ಪೂಜೆಯನ್ನು ಅನುಸರಿಸುತ್ತಾರೆ. ಈ ಎರಡನ್ನೂ ತಿರಸ್ಕರಿಸುವುದರಿಂದ ಲಿಂಗಾಯತರು ಈ ಎಲ್ಲ ಸಮಾಜಗಳಿಂದ ಮೂಲಭೂತವಾಗಿ ಭಿನ್ನರಾಗಿದ್ದಾರೆ ಅಂತ ಅವರು ಹೇಳ್ತಾರೆ. ಅದನ್ನ ಪುಷ್ಟೀಕರಿಸಲಿಕ್ಕೆ ಸಾಕರೆ ಅವರು ಈ ಪ್ರಬಂಧದಲ್ಲಿ ಪ್ರಾಮಾಣಿಕವಾದಂತಹ ಹಲವಾರು ಪ್ರಯತ್ನಗಳನ್ನ ಅವರು ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು ಮುಂದುವರೆದು ಹೇಳ್ತಾರೆ, ಮೈಸೂರು ರಾಜ್ಯ ಮತ್ತು ತೆಲುಗು ಜಿಲ್ಲೆಯ ಲಿಂಗಾಯತರು ಹೊಸದಾಗಿ ಆರಂಭವಾದ ಲಿಂಗಾಯತ ಧರ್ಮವನ್ನ ಅರೆಮನಸ್ಸಿನಿಂದ ಸ್ವೀಕರಿಸಿದ ಆರಾಧ್ಯರನ್ನ ಅಥವಾ ಆರಾಧ್ಯ ಬ್ರಾಹ್ಮಣರನ್ನ ಅನುಕರಿಸುತ್ತಾರೆ. ಈ ಆರಾಧ್ಯ ಬ್ರಾಹ್ಮಣರು ಒಂದು ಕಾಲಕ್ಕೆ ಇಡೀ ಧಾರ್ಮಿಕ ಕ್ಷೇತ್ರವನ್ನೇ ಆವರಿಸಿದ್ದವರು. ಈ ವರ್ಗದ ಆರಾಧ್ಯರು ಉತ್ತರ ಭಾಗದ ಆಡಳಿತದಲ್ಲಿ ಹಾಗೂ ಬ್ರಿಟಿಷ್ ಆಕ್ರಮಿತ ಜಿಲ್ಲೆಗಳಲ್ಲಿ ಹಾಗೂ ಇನ್ನಿತರ ಎಡೆಗಳಲ್ಲಿಯೂ ಕೂಡ ವಾಸವಾಗಿದ್ದಾರೆ. ಅವರು ಸಾಮಾನ್ಯ ಶೈವ ಹಾಗೂ ವೀರಶೈವ ಧರ್ಮಾಚರಣೆಗಳೆರಡನ್ನೂ ಅನುಸರಿಸುತ್ತಾರೆ. ಹೀಗಾಗಿ ಅವರಿಗೆ ಅರೆ ಮನಸ್ಸಿನ ಲಿಂಗಿ ಬ್ರಾಹ್ಮಣರೆಂದು ಕರೆಯುತ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ, ಆ ಲಿಂಗಿ ಬ್ರಾಹ್ಮಣರಿಂದ ಹೇಗೆ ಅವರು ಹೆಮ್ಮೆ ಪಟ್ಕೊಳ್ತಾರೆ ಅಂತಹ ಒಂದು ಪ್ರಭಾವಕ್ಕೆ ಉಳಿದ ಜಾತಿಯವರು ಕೂಡ ಒಳಗಾಗಿ ತಾವು ಕೂಡ ಬ್ರಾಹ್ಮಣರು ಅಂತ ಹೇಳ್ಕೊಳ್ಳಿಕ್ಕೆ ಹೇಗೆ ಹಾತೊರಿತಾರೆ ಅಂತ ಅನ್ನೋದನ್ನು ಕೂಡ ಅವರು ಪ್ರತಿಪಾದಿಸ್ತಾರೆ 14ನೇ ಅಧ್ಯಾಯದಲ್ಲಿ. ಲಿಂಗಾಯತರ ಈ ಲಿಂಗಿ ಬ್ರಾಹ್ಮಣದ ಹುಚ್ಚು ಗಮನಿಸಿದ ಇತರ ಸಮಾಜದವರು ಕೂಡ ತಾವು ಬ್ರಾಹ್ಮಣರಾಗಬೇಕೆಂದು ಬಯಸತೊಡಗಿದರು. ದಲಿತರು ತಾವು ಮಾತಂಗ ಬ್ರಾಹ್ಮಣರು ಎಂದು, ನೇಕಾರರು ದೇವಾಂಗ ಬ್ರಾಹ್ಮಣರು ಎಂದು, ಕ್ಷೌರಿಕರು ನಾವಿಂದ ಬ್ರಾಹ್ಮಣರು ಎಂದು, ಹೀಗೆ ಅನೇಕ ಸಮುದಾಯದವರು ತಾವು ಬ್ರಾಹ್ಮಣರಾಗಬೇಕೆಂದು ತೆವಲಿಗೆ ಬಿದ್ದುದು ವಿಷಾದನೀಯ ಅಂತ ದಾಖಲಿಸ್ತಾರೆ ಅವರು. ಲಿಂಗಾಯತರು ಚತುರ್ ವರ್ಣಗಳನ್ನು ನಂಬುವುದಿಲ್ಲ ಅನ್ನುವಂತಹ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳ್ತಾರೆ. 16 ಬಗೆಯ ಸಂಸ್ಕಾರಗಳನ್ನ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರಿಗೆ ಮಾತ್ರ ನಿಗದಿಪಡಿಸಿದ್ದು, ಆದ್ರೆ ಇವತ್ತು ಆಚರಣೆಗಳಲ್ಲಿ ಲಿಂಗಾಯತರು ಕೂಡ ಯಾವುದೋ ಒಂದು ಮೌಢ್ಯಕ್ಕೆ ಒಳಗಾಗಿ ಕಂದಾಚಾರಕ್ಕೆ ಒಳಗಾಗಿ ಇಂತಹ ಸಂಸ್ಕಾರಗಳನ್ನ ಅನುಸರಿಸ್ತಾ ಬರ್ತಾ ಇದ್ದಾರೆ, ಇದು ಸರಿ ಅಲ್ಲ ಅನ್ನುವಂತಹ ಮಾತನ್ನು ಕೂಡ ಸ್ಪಷ್ಟಪಡಿಸ್ತಾರೆ ಸಾಕರೆಯವರು. ಇಷ್ಟಲ್ಲದೇನೆ ಅವರು ಇನ್ನೂ ಹಲವಾರು ಮಾತುಗಳನ್ನ ಹೇಳ್ತಾರೆ ತಮ್ಮ ಕೃತಿಯಲ್ಲಿ. ಸಾಮಾನ್ಯವಾಗಿ ಈ ಧರ್ಮದ ಪ್ರತಿಪಾದನೆ ಮತ್ತು ಪ್ರಚಾರ ಮಾಡಬೇಕಾದಂತಹ ಸ್ವಾಮಿಗಳು ಕೇವಲ ಹೆಸರಿಗೆ ಮಾತ್ರ ಸ್ವಾಮಿಗಳಾಗಿ ಧರ್ಮದ ನಿಜವಾದ ತಿರುಳೇನು, ತತ್ವಗಳಾವುವು ಎನ್ನುವ ಬಗ್ಗೆ ಏನೂ ತಿಳಿದುಕೊಳ್ಳದೆ ಕೇವಲ ಅಷ್ಟಾವರಣ, ಪಂಚಾಶಾರ, ಷಟ್ಸ್ಥಲ ಎಂದು ಗಿಳಿಯಂತೆ ಪಠಿಸುತ್ತಾರೆಯೇ ಹೊರತು ಧರ್ಮದ ಮೂಲ ತತ್ವಗಳನ್ನು ವಿವರಿಸಿದ ಸ್ಥಿತಿಯಲ್ಲಿ ಅವರಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಹರಿದು ಹಂಚಿ ಹೋಗಿದ್ದಂತಹ ಲಿಂಗಾಯತರು ಆಯಾ ಪ್ರದೇಶಕ್ಕೆ ಅನುಗುಣವಾಗಿ, ಆಯಾ ಪ್ರದೇಶದಲ್ಲಿರ್ತಕ್ಕಂತಹ ಆಚರಣೆಗಳಿಗೆ ಅನುಗುಣವಾಗಿ ಬದಲಾವಣೆಗಳನ್ನ ಮಾಡಿಕೊಂಡು ಅನುಸರಿಸ್ತಾರೆ. ಮಹಾರಾಷ್ಟ್ರದಲ್ಲಿ ಕೆಲವು ಜನ ಬ್ರಾಹ್ಮಣರ ಹಾಗೆ ಸತ್ತ ಮೇಲೆ ಶ್ರಾದ್ದವನ್ನು ಕೂಡ ಮಾಡ್ತಾರೆ, ಇದು ತುಂಬಾ ವಿಷಾದನೀಯ ಅಂತ ಹೇಳ್ತಾರೆ ಸಾಕರೆ. ಹೀಗೆ ಅತ್ಯಂತ ಸ್ಪಷ್ಟವಾಗಿ ಅವರು ತಮ್ಮ ಕೃತಿಯಲ್ಲಿ ಈ ಎಲ್ಲ ಮಾತುಗಳನ್ನ ಹೇಳ್ತಾ ಹೋಗ್ತಾರೆ. ಇಂತಹ ಒಂದು ಕೃತಿಗೆ ಮುನ್ನುಡಿ ಬರೆದವರು ತುಂಬಾ ಸುಪ್ರಸಿದ್ಧರಾದಂತಹ ಭಾರತದ ಉಪಾಧ್ಯಕ್ಷರಾದಂತಹ ಉಪರಾಷ್ಟ್ರಪತಿಗಳಾಗಿರ್ತಕ್ಕಂತಹ
ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು. ಅದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಈ ಕೃತಿಯ ಕುರಿತು ಅವರು ಒಂದೆಡೆ ಹಿಂದೂ ಧರ್ಮ ಎಲ್ಲೋ ಇದು ಹಿಂದೂ ಧರ್ಮದಿಂದ ಹೊರಗಿನದ್ದ ಅಂತ ಪ್ರಶ್ನೆ ಅವರಿಗೂ ಕೂಡ ಗೊಂದಲ ಅವರಲ್ಲಿಯೂ ಕೂಡ ಮೂಡಿದೆ ಅನ್ನುವಂತಹ ಮಾತನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೇಕು. ಅವ್ರು ಹೇಳುವಂತಹ ಮಾತುಗಳು ಹೀಗಿದೆ. ಇದು ಕೋಟ್ ರಾಧಾಕೃಷ್ಣನ್ ಅವರದು. ಗ್ರಂಥಕರ್ತರು ಈ ಗ್ರಂಥದಲ್ಲಿ ಶೈವ ಧರ್ಮದ ವಿಕಾಸದ ಎಲ್ಲ ಹಂತಗಳ ಇತಿಹಾಸವನ್ನು ವಿವರಿಸುವುದಲ್ಲದೆ ಬ್ರಾಹ್ಮಣ ಶೈವ ಧರ್ಮದಿಂದ ಭಿನ್ನವಾದ ಲಿಂಗಾಯತರ ಬೆಳವಣಿಗೆಯನ್ನು ಅತ್ಯಂತ ಸೂಕ್ಷ್ಮ ದೃಷ್ಟಿಯಿಂದ ಸಹಾನುಭೂತಿಯ ಆತ್ಮೀಯತೆಯಿಂದ ಲೇಖಕರು ವಿವರಿಸಿದ್ದಾರೆ. ಲಿಂಗಾಯತ ಧರ್ಮವು ತರಲೆತ್ನಿಸಿದ ಈ ಸುಧಾರಣೆಯ ಮೂಲಕ ಸಾಮಾಜಿಕ ಕ್ರಾಂತಿ ಎಸಗಲು ಹೇಗೆ ಪರಿಶ್ರಮಿಸಿತು ಎಂಬುದನ್ನ ಅವರಿಲ್ಲಿ ದಾಖಲಿಸಿದ್ದಾರೆ. ಲಿಂಗಾಯತ ಧರ್ಮಕ್ಕೆ ಬಸವಣ್ಣನವರು ಒಂದು ಹೊಸ ಪ್ರವಾದಿಯ ತಿರುವನ್ನು ನೀಡಿ ಅದಕ್ಕೆ ಸರ್ವಜನಾಕರ್ಷಣೀಯತೆ ಮತ್ತು ಲೋಕಪ್ರಿಯತೆಯನ್ನ ತಂದುಕೊಟ್ಟರು. ಪ್ರಾಥಮಿಕವಾಗಿ ವೇದಗಳನ್ನು ಹಾಗೂ ವರ್ಣಾಶ್ರಮ ಧರ್ಮವನ್ನು ಆಧರಿಸಿದ ಹಿಂದೂ ಧರ್ಮದಿಂದ ಲಿಂಗಾಯತ ಧರ್ಮವು ಪರಿಪೂರ್ಣವಾಗಿ ಪ್ರತ್ಯೇಕವಾದ ಒಂದು ಸ್ವತಂತ್ರ ಧರ್ಮ ಆಗಿದೆ ಎಂಬುದನ್ನು ಸಿದ್ಧಪಡಿಸಲು ಗ್ರಂಥಕರ್ತರು ಬಹಳಷ್ಟು ಪರಿಶ್ರಮ ವಹಿಸಿದ್ದಾರೆ. ಲಿಂಗಾಯತ ಧರ್ಮವು ಆಗಮಗಳನ್ನು ಆಧರಿಸಿ ಅವುಗಳನ್ನು ಮನ್ನಿಸುವುದು ಆಗಿರುವುದು ಇಲ್ಲ. ಜಾತಿ ಅಥವಾ ವರ್ಣಭೇದವನ್ನು ನಿರಾಕರಿಸುತ್ತದೆ. ಆದ್ದರಿಂದ ಹಿಂದೂಯೇತರ ಧರ್ಮವೆಂದು ಸಾಕರೆಯವರು ಹೇಳುತ್ತಾರೆ. ಇಂಥ ವಾದವು ಹಿಂದುತ್ವದ ಭಾವನೆಯ ಬಗ್ಗೆ ಸಂಕುಚಿತ ದೃಷ್ಟಿ ತಳೆದಂತಾಗುವುದೆಂಬುದು ನನ್ನ ಅಳುಕು ಅಂತ ಹೇಳ್ತಾ ಅವರು ಹಿಂದುತ್ವಕ್ಕೆ ಅಪಾಯ ಒದಗುತ್ತದೆ ಅನ್ನುವಂತಹ ಒಂದು ಭ್ರಮೆಗೆ ಒಳಗಾಗಿದ್ದಾರೆ ರಾಧಾಕೃಷ್ಣನ್ ಅವರು ಅನ್ನುವಂತಹ ಮಾತನ್ನ ನಾವು ಹೇಳಬೇಕಾಗ್ತದೆ. ಮುಂದೆ ಅವರು ಮುಂದುವರೆದು ಹೇಳ್ತಾರೆ. ಸಂಸ್ಕೃತ ಗ್ರಂಥವಾದ ನಂದಿಕೇಶ್ವರನ ಲಿಂಗಧಾರಣ ಚಂದ್ರಿಕೆಯಲ್ಲಿಯ ಶ್ಲೋಕ ಅವುಗಳ ಅನುವಾದವನ್ನ ಸುದೀರ್ಘವಾದ ಟಿಪ್ಪಣಿಗಳೊಂದಿಗೆ ಗ್ರಂಥದಲ್ಲಿ ಕೊಡಲಾಗಿದೆ. ಲಿಂಗ ಪೂಜೆ ಕುರಿತು ತಪ್ಪು ಗ್ರಹಿಕೆ ಹಾಗೂ ಕುತ್ಸಿತ ವಿಚಾರಗಳನ್ನ ಅತ್ಯಂತ ಸಮರ್ಥ ರೀತಿಯಿಂದ ಅಲ್ಲಗಳೆಯಲಾಗಿದೆ. ಶಕ್ತಿ ವಿಶಿಷ್ಟಾದ್ವೈತ ತತ್ವಜ್ಞಾನದ ಲಿಂಗಾಯತ ರೂಪ ಹಾಗೂ ನೀತಿ ನಿಯಮಗಳನ್ನ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಭಾರತೀಯ ತತ್ವಜ್ಞಾನ ಹಾಗೂ ಧರ್ಮಗಳ ಅಧ್ಯಯನ ನಡೆಸುವವರಿಗೆ ಪ್ರಾಧ್ಯಾಪಕ ಸಾಖರೆಯವರ ಈ ಹೊತ್ತಿಗೆ ಅತಿ ಉಪಯುಕ್ತವಾದ್ದು ಅಂತ ಹೇಳ್ತಾನೆ ಹಿಂದೂ ಧರ್ಮದ ಕುರಿತಾಗಿ. ಅದರಿಂದ ಇದು ಭಿನ್ನ ಅಂತ ಹೇಳುವಲ್ಲಿ ಯಾಕೋ ಅಳುಕು ರಾಧಾಕೃಷ್ಣನವರನ್ನು ಕೂಡ ಕಾಡ್ತದೆ. ಅಷ್ಟೇ ಅಲ್ಲ, ಇದರ ಕೃತಿಯ ಕುರಿತಾಗಿ ಆರ್ ಸಿ ಹಿರೇಮಠರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಕೊಟ್ಟಿದ್ದು ಲಿಂಗಾಯತ ಧರ್ಮ ಹಾಗೂ ತತ್ವಜ್ಞಾನಗಳ ಸ್ಥಾನ ವಿಶಿಷ್ಟವಾದ್ದು. ತತ್ವಜ್ಞಾನ ಕ್ಷೇತ್ರದಲ್ಲಿ ಭಾರತೀಯ ತತ್ವಜ್ಞಾನದ ಆರು ಅಂಗಗಳು ಸುಪ್ರಸಿದ್ಧ. ಆದ್ರೆ ಅವುಗಳನ್ನು ಹೊರತುಪಡಿಸಿದ ಬೇರೆ ಕೆಲವು ದರ್ಶನಗಳು ಕೂಡ ವಿಶೇಷವಾಗಿ ಉಲ್ಲೇಖಿಸಲ್ಪಡಲು ಅರ್ಹವೆನಿಸಿವೆ. ಲಿಂಗಾಯತ ಕೇವಲ ಒಂದು ಮತ ಹಾಗೂ ಪೂಜಾ ವಿಧಾನವಷ್ಟೇ ಅಲ್ಲ, ಅದು ಶಾಶ್ವತವಾದ ತತ್ವಜ್ಞಾನ ಹಾಗೂ ಧರ್ಮಾಚರಣೆಯ ಪದ್ಧತಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆದ್ರೆ ಮುಂದೆ ಈ ಕೃತಿಯನ್ನ ಮೆಚ್ಚಿಕೊಂಡಂತಹ ಆರ್ ಸಿ ಹಿರೇಮಠರು ತಮ್ಮ ಮಹಾಚೈತ್ರದಲ್ಲಿ ಇದಕ್ಕೆ ವ್ಯತಿರಿಕ್ತವಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಅನ್ನೋದನ್ನು ಕೂಡ ನಾವು ಗಮನಿಸ್ಬೇಕು. ಹೀಗೆ ಒಂದರ್ಥದಲ್ಲಿ ಈ ಕೃತಿ ವಿಚಾರ ಪ್ರಚೋದಕವಾಗಿ ಎಲ್ಲರನ್ನೂ ಕೂಡ ಆಕರ್ಷಿಸಿದಂತಹ ಒಂದು ಕೃತಿ. ಬಸವಣ್ಣ ಅವರು ಶೈವ ಧರ್ಮದ ಪುನರುಜ್ಜೀವನ ಮಾಡಿದವರು ಅನ್ನುವಂಥದ್ದು ಸರಿಯಾದ ಮಾತಲ್ಲ. ಬಸವಣ್ಣ ಲಿಂಗಾಯತ ಧರ್ಮದ ಸ್ಥಾಪಕ. 12ನೇ ಶತಮಾನದಲ್ಲಿ ಅವರಿದನ್ನ ಸ್ಥಾಪಿಸಿದರು. ಲಿಂಗಾಯತ ಧರ್ಮದ ಧರ್ಮಗ್ರಂಥ ಅಂದ್ರೆ ಬಸವಾದಿ ಪ್ರಮಥರು ಕೊಟ್ಟಿರ್ತಕ್ಕಂತಹ ವಚನ ಸಾಹಿತ್ಯ ಅನ್ನೋದನ್ನ ಸ್ಪಷ್ಟವಾಗಿ ದಾಖಲಿಸ್ತಾರೆ ಸಾಕರಿಯವರು. ಇಡೀ ಕೃತಿಯ ಉದ್ದಕ್ಕೂ ಅವರು ವೀರಶೈವ ಇತ್ಯಾದಿಯಾದಂತಹ ಶಬ್ದಗಳನ್ನು ಅವರು ಬಳಸೋದಿಲ್ಲ. ಅವರು ಈ ಧರ್ಮದ ಕುರಿತಾಗಿ ಲಿಂಗಾಯತ, ಲಿಂಗಾಯತ ಧರ್ಮ ಅನ್ನುವಂತಹ ಶಬ್ದಗಳನ್ನೇ ಇಡೀ ಕೃತಿಯ ಉದ್ದಕ್ಕೂ ಅವರು ಬಳಸ್ತಾ ಹೋಗ್ತಾರೆ. ಇದೇ ವಿಷಯಗಳನ್ನ ಇಟ್ಕೊಂಡು 1939ರಲ್ಲಿ ಬ್ಯಾಡಗಿಯಲ್ಲಿ ನಡೆದಂತಹ ವೀರಶೈವ ಮಹಾಸಭಾದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿಯೂ ಕೂಡ ಇದೇ ವಿಚಾರಗಳನ್ನ ಅವರು ಅಲ್ಲಿ ಉಚ್ಚರಿಸಿದ್ದಾರೆ. ಅದನ್ನ ಈ ಕೃತಿಯಲ್ಲಿಯೂ ಕೂಡ ಪುನರುಚ್ಚರಿಸ್ತಾರೆ. ಹಾಗಾಗಿ ಈ ಎರಡೂ ಕೃತಿಗಳಲ್ಲಿರ್ತಕ್ಕಂತಹ ಸಾಕ್ರಿಯವರ ವಿಚಾರಗಳು ಒಂದೇ ರೀತಿಯಲ್ಲಿ ಇವೆ ಅಂತ ಅನ್ನೋದನ್ನ ನಾವು ಗಮನಿಸ್ಬೇಕು. ಅವರು ಇದರ ಜೊತೆಗೆ ಈ ಲಿಂಗಾಯತ ಧರ್ಮದ ಐತಿಹಾಸಿಕತೆಯ ಬಗ್ಗೆಯೂ ಕೂಡ ಕೆಲವು ಮಾತುಗಳನ್ನ ದಾಖಲಿಸ್ತಾರೆ. ಹಿಂದೆ ದ್ರಾವಿಡ ಸಂಸ್ಕೃತಿಯೊಳಗೆ ಪಶುಪತಿಯ ಆರಾಧನೆ ಅನ್ನೋದಿತ್ತು. ಅದು ಸಿಂಧೂ ನದಿಯ ನಾಗರಿಕತೆಯಿಂದ ನಮ್ಗೆ ಸ್ಪಷ್ಟವಾಗ್ತದೆ. ಮುಂದೆ ವೈದಿಕ ಸಂಸ್ಕೃತಿಯೊಳಗೆ ವೇದಗಳಲ್ಲಿ ಬರ್ತಕ್ಕಂಥ ರುದ್ರನ ಆರಾಧನೆ ಪ್ರಮುಖ ಆಗ್ತದೆ. ಅದಾದ ಮೇಲೆ ಈ ಶೈವ ಧರ್ಮ ವೈದಿಕ ಧರ್ಮದೊಡನೆ ಲೀನವಾಗ್ತದೆ.
ಪಶುಪತಿ ಮತ್ತು ರುದ್ರ ಇವರಿಬ್ಬರು ಸೇರಿ ಶಿವ ಅಂತ ಹೇಳಿ ಆ ಶಿವನಿಗೆ ಒಂದು ಆಕಾರ ರೂಪವನ್ನ ಲಿಂಗಾಕಾರವಾಗಿ ಕೊಟ್ಟಂತದ್ದು ವೈದಿಕ ಧರ್ಮ. ಆ ಲಿಂಗಾಕಾರ ಹೇಗೆ ಆಯ್ತು ಅಂತನ್ನು ಕೂಡ ಅವರು ವಿವರಿಸ್ತಾ ಹೋಗ್ತಾರೆ ಕೃತಿಯಲ್ಲಿ. ಮೊದಲಿದ್ದಂತಹ ಲಿಂಗ ಊರ್ಧ್ವಮುಖ ಲಿಂಗವಾದಂತಹದ್ದು, ಕೇವಲ ಊರ್ಧ್ವಮುಖ ಲಿಂಗ ಮಾತ್ರ ಇದ್ದದ್ದು. ತದನಂತರ ಅದರ ಆಕಾರ ಕುಗ್ಗಿದ್ದು, ಅದಾದ ಮೇಲೆ ಕೆಳಗಡೆ ಬ್ರಹ್ಮ ಭಾಗ, ನಂತರ ವಿಷ್ಣು ಭಾಗ, ಅದರ ಮೇಲೆ ರುದ್ರ ಭಾಗ ಬಂದಿರತಕ್ಕಂಥದ್ದು. ರುದ್ರ ಭಾಗ ಮಾತ್ರ ನಮಗೆ ಸ್ಥಾಪಿತವಾದಂತಹ ಲಿಂಗದಲ್ಲಿ ಕಾಣಿಸುವಂತಹದ್ದು. ಬರ್ತಾ ಬರ್ತಾ ಆ ಲಿಂಗಕ್ಕೆ ಸುತ್ತಲೂ ಜಲಹರಿ ಅಥವಾ ಇವತ್ತು ನಾವು ಪಾಣಿವಾಟ ಅಂತ ಏನ್ ಕರಿತೇವೆ ಅದು ಬಂದಿರೋದು. ಅದಾದ ನಂತರ ಆ ಲಿಂಗಕ್ಕೆ ಬ್ರಹ್ಮಸೂತ್ರಗಳನ್ನ ವೈದಿಕ ಪದ್ಧತಿಯಲ್ಲಿ ಹಾಕಿದ್ರು ಅಂತಕ್ಕಂತಹ ವಿಚಾರಗಳನ್ನ ಅವ್ರು ಹೇಳ್ತಾರೆ. ಇದೇ ಲಿಂಗಾರಾಧನೆ, ಶಿವಲಿಂಗಾರಾಧನೆ ಶುರುವಾದದ್ದು. ಮುಂದೆ ಅದನ್ನ ವರ್ತಕರಾದಂಥವ್ರು ಒಂದೂರಿಂದ ಮತ್ತೊಂದು ಊರಿಗೆ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಸ್ವಲ್ಪ ಸಣ್ಣ ಗಾತ್ರದೊಳಗೆ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಹೋದ್ರು. ಅದಾದ ಮೇಲೆ ಆ ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥ ಲಿಂಗವು ಕೂಡ ಕಳೆಯೋದಕ್ಕೆ ಶುರು ಆದಾಗ ಅದನ್ನ ಇನ್ನೂ ಮತ್ತು ಸಣ್ಣ ರೂಪದಲ್ಲಿ ಮಾಡಿಕೊಂಡು ಅದನ್ನ ರಟ್ಟೆಗೆ ಕಟ್ಕೊಂಡ್ರು, ಹಣೆಗೆ ಕಟ್ಕೊಂಡ್ರು, ಹೊಟ್ಟೆಗೆ ಕಟ್ಕೊಂಡ್ರು, ಕುತ್ತಿಗೆಗೆ ಹಾಕ್ಕೊಂಡ್ರು ಎದೆ ಮೇಲೆ ಅನ್ನುವಂತಹ ಮಾತುಗಳನ್ನೆಲ್ಲ ಅವ್ರು ಹೇಳ್ತಾ ಹೋಗ್ತಾರೆ. ಹೀಗೆ ಆ ಲಿಂಗ ಸ್ಥಾವರ ಲಿಂಗ ಹಾಗೆ ಉಳಿದದ್ದು. ಆದ್ರೆ ಮುಂದೆ ಬಸವಾದಿ ಪ್ರಮಥರು ಅದಕ್ಕೆ ಇಷ್ಟಲಿಂಗದ ಒಂದು ಸ್ವರೂಪವನ್ನ ಕೊಟ್ರು ಅಂತ ಹೇಳಿದಾಗ, ಇಷ್ಟಲಿಂಗವು ಕೂಡ ಮೂರ್ತಿ ಪೂಜೆಯ ಭಾಗ ಅಲ್ವಾ ಅನ್ನುವಂತಹ ಪ್ರಶ್ನೆ ಬರ್ತದೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಸ್ಪಷ್ಟಪಡಿಸ್ತಾರೆ ಅವರು. ಇಷ್ಟಲಿಂಗ ಅನ್ನೋದು ಮೂರ್ತಿ ಪೂಜೆ ಅಲ್ಲ, ಅದು ವಿಶ್ವದ ಆಕಾರವನ್ನ ಹೊಂದಿರತಕ್ಕಂಥ, ಅದು ಕೂಡ ನಿರಾಕಾರ ರೂಪವನ್ನ ಸೂಚಿಸ್ತದೆ. ಆ ನಿರಾಕಾರ ರೂಪದ ಆರಾಧನೆಯನ್ನ ಭಕ್ತ ಸ್ಥಳದೊಳಗೆ ಮಾಡಬೇಕು ಅಂತ ಹೇಳಿ ಇಷ್ಟಲಿಂಗವನ್ನ ಕರಸ್ಥಳಕ್ಕೆ ಕೊಟ್ಟಂತಹ ವ್ಯಕ್ತಿ ಗುರು ಅನ್ನುವಂತಹ ಮಾತನ್ನು ಕೂಡ ಅಲ್ಲಿ ಹೇಳುವಂತಹದ್ದು. ದೀಕ್ಷಾಬೋಧೆಯೊಳಗೆ ಚನ್ನಬಸವಣ್ಣವರು ದೀಕ್ಷೆಯನ್ನು ಹೇಗೆ ಕೊಡಬೇಕು, ಲಿಂಗಧಾರಣೆ ಹೇಗೆ ಮಾಡಬೇಕು, ದೀಕ್ಷಾಬೋಧೆ ಹೇಗಾಗಬೇಕು ಅಂತ ಹೇಳಿರುವಂತಹ ಈ ಎಲ್ಲ ವಿವರಗಳನ್ನು ಕೂಡ ಸಾಸ್ತ್ರೆಯವರು ಅಲ್ಲಿ ಕೊಡ್ತಾರೆ. ಲಿಂಗ ಅಂದ್ರೆ ಏನು, ಇಷ್ಟಲಿಂಗ ಅಂತಂದ್ರೆ ಏನು, ಇಷ್ಟಲಿಂಗ ಧಾರಣೆಯನ್ನು ಯಾಕೆ ಮಾಡಬೇಕು, ಇಷ್ಟಲಿಂಗ ಧಾರಣೆಯನ್ನ ಹೇಗೆ ಮಾಡಬೇಕು, ಅದರ ಪೂಜೆ ಹೇಗಿರಬೇಕು, ಈ ಎಲ್ಲ ವಿವರಗಳನ್ನ ಅವ್ರು ಕೊಡ್ತಾರೆ. ಅಲ್ಲಿ ಅವರ ಲಿಂಗಾಂಗ ಸಾಮರಸ್ಯದ ಬಗ್ಗೆ ಹೇಳ್ತಾರೆ. ಇಷ್ಟಲಿಂಗ, ಭಾವಲಿಂಗ, ಪ್ರಾಣಲಿಂಗ ಇವುಗಳ ಸಂಬಂಧವನ್ನು ಕೂಡ ಸ್ಪಷ್ಟವಾಗಿ ವಿವರಿಸೋದನ್ನ ನಾವಲ್ಲಿ ಕಾಣ್ತೇವೆ ಅಂತ ಅನ್ನೋದನ್ನ ನೋಡ್ಬೇಕು. ಹೀಗೆ ಅವರು ಇಷ್ಟಲಿಂಗದ ಕುರಿತಾಗಿ ಈ ಲಿಂಗಧಾರಣ ಚಂದ್ರಿಕೆಯಲ್ಲಿ ಇರ್ತಕ್ಕಂತಹ ವಿವರಗಳನ್ನು ಇಟ್ಕೊಂಡು ವಚನ ಸಾಹಿತ್ಯದ ಆಧಾರವನ್ನಿಟ್ಕೊಂಡು ಚನ್ನಬಸವಣ್ಣವರ ವಚನಗಳನ್ನು ಇಟ್ಕೊಂಡು ಸಾಧಾರವಾಗಿ ಇವೆಲ್ಲವುಗಳನ್ನ ನಿರೂಪಿಸ್ತಾ ಹೋಗ್ತಾರೆ. ಹಾಗೆಯೇ ಈ ಶೈವದ ಶಾಖೆಗಳಿಗೂ ಮತ್ತು ಲಿಂಗಾಯತಕ್ಕೂ ಇರ್ತಕ್ಕಂತಹ ಸಂಬಂಧಗಳೇನು, ಅಲ್ಲಿಯ ಸಿದ್ಧಾಂತಗಳು, ಅಲ್ಲಿಯ ತತ್ವಗಳು ಹೇಗೆ ಕೆಲವು ಬಾರಿ ಸಾಮ್ಯಗೊಳ್ತವೆ, ಆದ್ರೆ ಬಹಳಷ್ಟು ಬಾರಿ ಅವು ವಿಭಿನ್ನವಾಗಿ ನಿಲ್ತವೆ, ಅದಕ್ಕಿಂತಲೂ ಭಿನ್ನವಾದಂತಹ ಒಂದು ತತ್ವ ಹೇಗೆ ಲಿಂಗಾಯತ ಪ್ರತಿಪಾದಿಸ್ತದೆ ಅಂತ ಅನ್ನೋದನ್ನ ಅವರು ಹೇಳ್ತಾರೆ. ಹಾಗೆಯೇ ಅವರು ತುಲನಾತ್ಮಕ ದೃಷ್ಟಿಯಿಂದ ಈ ಎಲ್ಲ ಧರ್ಮಗಳ ಬಗ್ಗೆಯೂ ಕೂಡ ವಿವರಗಳನ್ನು ಕೊಡ್ತಾ ಹೋಗ್ತಾರೆ. ಈ ಧರ್ಮಗಳ ರೀತಿ ಏನು, ನೀತಿ ಏನು, ಅದರ ತತ್ವ ಏನು, ಸಿದ್ಧಾಂತ ಏನು, ಅದಕ್ಕೂ ಲಿಂಗಾಯತ ಧರ್ಮಕ್ಕೂ ಇರ್ತಕ್ಕಂತಹ ವ್ಯತ್ಯಾಸಗಳೇನು, ಲಿಂಗಾಯತ ಧರ್ಮ ಹೇಗೆ ಈ ಎಲ್ಲ ಧರ್ಮಗಳಿಗಿಂತಲೂ ಕೂಡ ವಿಭಿನ್ನವಾಗಿ ನಿಲ್ತದೆ, ಸ್ವತಂತ್ರ ಧರ್ಮವಾಗಿ ಅದು ಉಳಿತದೆ ಅಂತನ್ನುವಂಥದ್ದನ್ನು ಕೂಡ ಅವರು ಹೇಳ್ತಾರೆ. ಜೊತೆಗೆ ಸಾಕರೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ವಚನ ಲಿಂಗಾಯತದ ಮೂಲ, ಲಿಂಗಾಯತ ಧರ್ಮದ ಸಿದ್ಧಾಂತಗಳನ್ನು ಒಳಗೊಂಡಂತೆ ವಚನ, ಅದೇ ಅದರ ನಿಜವಾದ ಶಾಸ್ತ್ರ ಸಾಹಿತ್ಯ. ಆದ್ರೆ ಎಷ್ಟೋ ಬಾರಿ ಅವರು ಈ ಕೃತಿ ಮುನ್ನುಡಿಯ ರೂಪದಲ್ಲಿರೋದ್ರಿಂದ, ಲಿಂಗಧಾರಣ ಚಂದ್ರಿಕೆಯಾಗಿರೋದ್ರಿಂದ, ಲಿಂಗಧಾರಣ ಚಂದ್ರಿಕೆ ಸಂಸ್ಕೃತದ ಕೃತಿಯಾಗಿರೋದ್ರಿಂದ ಈ ಕೃತಿಯಲ್ಲಿಯೂ ಕೂಡ ಸಂಸ್ಕೃತದ ಹಲವಾರು ಉದ್ಧರಣೆಗಳನ್ನ ಅವರು ಕೊಡ್ತಾ ಹೋಗ್ತಾರೆ. ಅನುಬಂಧದೊಳಗೆ ಮೂಲ ಪಠ್ಯ, ಅದರ ಭಾಷಾಂತರ, ವಿವರಣಾತ್ಮಕ ಟಿಪ್ಪಣಿಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ ಅಂತ ಅನ್ನೋದನ್ನ ನಾವು ನೋಡ್ಬೇಕು. ಹಾಗೆಯೇ ಇದು ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಕಟಣೆಯಾಗಿ ಬಂದಿದೆ, ಯಾವುದು ಹಿಸ್ಟ್ರಿ ಅಂಡ್ ಫಿಲಾಸಫಿ ಆಫ್ ಲಿಂಗಾಯತ್ ರಿಲಿಜನ್. ಆದ್ರೆ ಇವತ್ತು ಅದು ಉಪಲಬ್ಧವಾಗಿ ಆಗ್ತಾ ಇಲ್ಲ, ಜನಸಾಮಾನ್ಯರ ಕೈಗೆ ಅದು ಸಿಗ್ತಾ ಇಲ್ಲ. ಒಂದನೇದು. ಎರಡನೇದಾಗಿ ಈ ಕೃತಿ ಇಂಗ್ಲಿಷ್ನ ಒಂದು ಪ್ರಭುತ್ವ
ಸಾಕ್ಷಿತ್ವವನ್ನುಳ್ಳಂತಹ ಸಾಕರೆಯಂತಹ ಪ್ರಬುದ್ಧ ಮನಸ್ಸಿನ ವ್ಯಕ್ತಿ ರಚಿಸುವಂತಹ ಕೃತಿ. ಅದನ್ನ ಇಂಗ್ಲಿಷ್ ನಲ್ಲಿ ಹಾಗೆಯೇ ನೇರವಾಗಿ ಅರ್ಥ ಮಾಡ್ಕೊಳ್ಳೋದು ಜನಸಾಮಾನ್ಯರಿಗೆ ಕಷ್ಟವಾಗ್ತದೆ. ಆ ಕಾರಣದಿಂದಾಗಿ ಘನಗಂಭೀರವಾದಂತಹ ತೌಲನಿಕ ವಿವೇಚನೆ ಉಳ್ಳಂತಹ ಈ ಕೃತಿ ತತ್ವಜ್ಞಾನ, ಇತಿಹಾಸ, ಪುರಾತತ್ವ ಶಾಸ್ತ್ರ, ವೇದ, ಸಂಸ್ಕೃತ ಸಾಹಿತ್ಯ, ವಚನ ಸಾಹಿತ್ಯ ಎಲ್ಲವುಗಳ ಮುಕ್ಕೂರಿಗೊಂಡಿರತಕ್ಕಂಥ ಕನ್ನಡಕ್ಕೆ ಅಂತಹ ಒಂದು ಕೆಲಸಕ್ಕೆ ಡಾಕ್ಟರ್ ಕಲ್ಬುರ್ಗಿಯವರು ಅವರ ಜೀವನದ ಕೊನೆಯ ಹಂತದಲ್ಲಿ ಕೈ ಹಾಕಿ ಈ ಕೃತಿಯನ್ನು ಕೂಡ ಒಂದು ಬಾರಿ ನಾನು ಅವರ ಮನೆಯಲ್ಲಿ ನೋಡಿದ್ದೆ ಅಷ್ಟೇ. ಕೈ ಮುಟ್ಟಿ ನೋಡಿದ್ದೀನಿ, ಒಳಗಡೆ ಏನು ವಿಷಯಗಳಿವೆ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇದುವರೆಗೂ ಕಲ್ಬುರ್ಗಿಯವರು ಬರೆದಿರ್ತಕ್ಕಂಥ ಲಿಂಗಾಯತ ಅಧ್ಯಯನಗಳು ಅಂತಕ್ಕಂತಹ ಕೆಲವು ಲೇಖನಗಳ ಮೂಲಕ ಮತ್ತು ಸುಂಕಾಪುರರು ಬರೆದಿರ್ತಕ್ಕಂತಹ ಕೃತಿಯ ಮೂಲಕ, ಹಾಗೆಯೇ ಆ ಮೂಲ ಕೃತಿಯನ್ನ ಪರಿಷ್ಕರಿಸಿಕೊಟ್ಟಿರ್ತಕ್ಕಂಥ ಪ್ರಕಾಶ್ ಗಿರಿಮಲ್ನವರ ಮೂಲಕ ನಾನು ಈ ವಿಚಾರಗಳನ್ನ ಕ್ರೋಢೀಕರಿಸಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಕೃತಿಯಲ್ಲಿ ಅವರು ಪಂಚಾಚಾರ್ಯರ ಚರಿತ್ರೆಗಳ ವಿವರಣೆಗಳನ್ನು ಕೂಡ ಕೊಡ್ತಾರೆ. ಕಾಶ್ಮೀರ ಶೈವದ ಬಗ್ಗೆ ಹೇಳ್ತಾರೆ ಅನ್ನುವಂತಹ ಮಾತನ್ನು ನಾನಾಗಲೇ ಹೇಳಿದೆ. ಒಂದರ್ಥದಲ್ಲಿ ಲಿಂಗಾಯತದ ಬಗೆಗಿದ್ದಂತಹ ಅಜ್ಞಾನ ಏನಿದೆ, ಕೇವಲ ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಇದು ಬೇರೆ ಧರ್ಮೀಯರಿಗೂ ಕೂಡ ಇದರ ಅರ್ಥ ಗೊತ್ತಿಲ್ಲ, ಇದರ ತತ್ವ ಸಿದ್ಧಾಂತಗಳು ಗೊತ್ತಿಲ್ಲ. ಕಾರಣ ಅಜ್ಞಾನವನ್ನ ಅಳಿಸಿ ಹಾಕಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಲಿಂಗಾಯತ ಧರ್ಮದ ಖಚಿತ ಅಭಿಪ್ರಾಯವನ್ನ ಪರಿಚಯವನ್ನ ಮಾಡಿಕೊಡಬೇಕು ಅನ್ನುವ ಕಾರಣಕ್ಕಾಗಿ ನಾನು ಈ ಕೃತಿಯನ್ನ ರಚಿಸಿದ್ದೇನೆ ಅಂತ ಸ್ಪಷ್ಟವಾಗಿ ಅವರು ಹೇಳಿಕೊಳ್ತಾರೆ. ಕಾರಣ ವಿಚಾರ ಪ್ರಚೋದಕವಾದಂತಹ ಈ ಕೃತಿ ಒಂದು ಲಿಂಗಾಯತ ಧರ್ಮಕ್ಕೆ ಒಂದು ಆಕರ ಗ್ರಂಥ. ಇದು ನಾನಾಗ್ಲೇ ಹೇಳಿದ ಹಾಗೆ ಕನ್ನಡಕ್ಕೆ ಅನುವಾದಗೊಳ್ಬೇಕು. ಚರ್ಚೆ, ಸಂವಾದ, ಸಂಕಿರಣಗಳು ಈ ಕುರಿತು ಆಗಬೇಕು. ಯಾಕೆಂದ್ರೆ ಇವತ್ತು ನಾವು ಲಿಂಗಾಯತ ಧರ್ಮ ಅಂತಂದ ತಕ್ಷಣ ಲಿಂಗಾಯತ ಧರ್ಮದ ಸ್ಥಾಪಕರಾದಂತಹ ಬಸವಾದ ಪ್ರಮುಖರು ಕೊಟ್ಟಿರ್ತಕ್ಕಂತಹ ವಚನಗಳ ಮೂಲಕ ನಾವು ನೋಡ್ತಾ ಹೋದ್ರೆ ಆ ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಗಳಿಗೂ ಇವತ್ತು ಲಿಂಗಾಯತರು ನಿಜವಾಗಿಯೂ ಆಚರಿಸ್ತಕ್ಕಂತಹ ಧಾರ್ಮಿಕ ಆಚರಣೆಗಳಿಗೂ ಕೆಲವು ಬಾರಿ ಅಜಗಜಾಂತರ ವ್ಯತ್ಯಾಸಗಳಿರುವುದನ್ನು ಕಾಣ್ತೇವೆ. ಆ ಕಾರಣದಿಂದಾಗಿ ಈ ಕೃತಿ ಕನ್ನಡಕ್ಕೆ ಬರಬೇಕು. ನಿಜವಾದ ಲಿಂಗಾಯತ ಧರ್ಮದ ತತ್ವದ ಸಿದ್ಧಾಂತಗಳ ಅದು ಹಿಂದೂ ಧರ್ಮದಿಂದ ಹೇಗೆ ಭಿನ್ನ ಅಂತ ಅನ್ನೋದರ ಕುರಿತಾಗಿ ಸಮರ್ಥವಾದಂತಹ ಒಂದು ವಿಚಾರ ಪ್ರಚೋದಕ ಕೃತಿಯಾಗಿರೋದ್ರಿಂದ, ವಿಮರ್ಶಾತ್ಮಕ ಕೃತಿಯಾಗಿರೋದ್ರಿಂದ, ವಿಶ್ಲೇಷಣಾತ್ಮಕ ಕೃತಿಯೂ ಕೂಡ ಆಗಿರೋದ್ರಿಂದ ಅದನ್ನ ಎಲ್ಲರೂ ಓದಬೇಕು, ಅರ್ಥೈಸಿಕೊಳ್ಬೇಕು ಅಂತ ನಾನು ನನ್ನ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ಆ ಕಾರಣಕ್ಕಾಗಿ ಸಂವಾದಗಳಾಗಬೇಕು, ವಿಚಾರ ಸಂಕೀರ್ಣಗಳಾಗಬೇಕು, ಇದರಲ್ಲಿ ಪ್ರತಿಪಾದಿತವಾದಂತಹ ಎಲ್ಲ ವಿಷಯಗಳು ಜನಸಾಮಾನ್ಯರ ಲಿಂಗಾಯತ ಧರ್ಮೀಯರ ಗಮನಕ್ಕೆ ಬರಬೇಕು ಅಂತ ನನ್ನ ಸದಾಶಯಾಗಿದೆ. ಕೊನೆಯಲ್ಲಿ ಇನ್ನೂ ಕೆಲವು ಮಾತುಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕೃತಿ ಕರ್ತೃಗಳಿಗೆ ನನ್ನ ಮೊದಲ ವಂದನೆಗಳು ಸಲ್ಲಬೇಕು ಅಂತ ಮಾತನ್ನ ಹೇಳಿದೆ. ಆದ್ರೆ ಅದರ ಜೊತೆ ಜೊತೆಗೇನೆ ಇಂತಹ ವೀರಶೈವ ಪುಣ್ಯ ಪುರುಷರು ಮಾಲಿಕೆ ಅನ್ನುವಂತಹ ಹೆಸರನ್ನು ಇಟ್ಟುಕೊಂಡು ವೀರಶೈವ ಅಧ್ಯಯನ ಸಂಸ್ಥೆ ಅಂತ ಹೇಳಿ ಸ್ಥಾಪಿಸಿದಂತಹ ಗದಗಿನ ತೋಂಟದಾರ್ಯ ಮಠ, ಮುಂದೆ ಕಲ್ಬುರ್ಗಿಯವರಿಗೂ ಕೂಡ ಅದನ್ನ ಸ್ಥಾಪನೆಗೆ ಕಾರಣರಾದಂತಹ ಕಲ್ಬುರ್ಗಿಯವರಿಗೂ ಕೂಡ ಇಂಥ ಒಂದು ಶಬ್ದ ಉಚಿತ ಅಲ್ಲವೇನು ಅಂತ ಅನಿಸಿದಾಗ ಅದನ್ನ ಲಿಂಗಾಯತ ಅಧ್ಯಯನ ಸಂಸ್ಥೆ ಅಂತ ಮಾಡಿ ಲಿಂಗಾಯತ ಪುಣ್ಯಪುರುಷ ಮಾಲೆ ಅಂತ ಅದನ್ನ ತಿದ್ದುಕೊಂಡ್ರು. ಇದುವರೆಗೂ ಸುಮಾರು 350 ಜನ ಲಿಂಗಾಯತ ಪುಣ್ಯಪುರುಷರ ಚರಿತ್ರೆಗಳನ್ನ ಜನಸಾಮಾನ್ಯರಿಗೂ ತಿಳಿಯುವ ಹಾಗೆ ಚಿಕ್ಕ ಚಿಕ್ಕ ಪುಸ್ತಿಕೆಗಳಲ್ಲಿ 1.18 ಕ್ರೌನ್ ಸೈಜ್ ಅಂತ ಕರೀತಾರೆ, ಅಂತಹ ಪುಟ್ಟ ಕೃತಿಗಳಲ್ಲಿ ಅವರ ವಿಚಾರಗಳನ್ನ, ಅವರ ಬದುಕು ಸಾಧನೆಗಳನ್ನ, ಅವರು ಲಿಂಗಾಯತ ಸಮುದಾಯಕ್ಕೆ ಮಾಡಿದಂತಹ ಉಪಕಾರಗಳನ್ನ ಸ್ಮರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದಕ್ಕೆ ಮೂಲ ಪ್ರೇರಕರು ಡಾಕ್ಟರ್ ಎಂ ಕಲ್ಬುರ್ಗಿಯವರು. ಅದನ್ನ ಅನುಷ್ಠಾನಕ್ಕೆ ತಂದಂತಹ ಶ್ರೇಯಸ್ಸು, ಕಲ್ಬುರ್ಗಿಯವರ ಈ ಕನಸನ್ನು ನನಸಾಗಿ ಮಾಡಿದಂತಹ ಶ್ರೇಯಸ್ಸು
ಪುಸ್ತಕದ ಜಗದ್ಗುರು, ಓಮ ಸೌಹಾರ್ದದ ಜಗದ್ಗುರು, ತ್ರಿವಿಧ ದಾಸೋಹಿ ಅಂತ ನಿಜವಾದ ಅರ್ಥದಲ್ಲಿ ಕರೆಸಿಕೊಂಡಿರ್ತಕ್ಕಂತಹ ಜಗದ್ಗುರು, ಪೂಜ್ಯರು ಆದಂತಹ ಪ್ರಥಸ್ಮರಣೀಯರು ಆದಂತಹ ಲಿಂಗಾಯಕ ಜಗದ್ಗುರು ತೋಂಟದಾರ್ಯ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಸಲ್ತದೆ. ಅವರ ಚರಣಾರವಿಂದಗಳಿಗೆ ನಾನು ಹೃತ್ಪೂರ್ವ ಗುರುಗಳ ಪಾದಗಳಿಗೂ ಕೂಡ ನನ್ನ ನಮನಗಳು. ಹಾಗೆಯೇ ಈ ಕೃತಿಯನ್ನು ರಚಿಸಿದಂತಹ ನನ್ನ ಇನ್ನೊಬ್ಬ ಪೂಜ್ಯ ಗುರುಗಳು ಎಂ ಎಸ್ ಸುಂಕಾಪುರವರು, ಅವರ ಚರಣಾರವಿಂದಗಳಿಗೂ ನಮಸ್ಕಾರಗಳು. ಇದನ್ನು ಪರಿಷ್ಕರಿಸಿದಂತಹ ಪ್ರಕಾಶ್ ಗಿರಿಮಲ್ನವರಿಗೆ ವಂದನೆಗಳು. ಹಾಗೆಯೇ ಎಂ ಆರ್ ಸಾಖರೆಯವರು ಕಟ್ಟಿಸಿದಂತಹ ಅದೇ ಲಿಂಗರಾಜ ಕಾಲೇಜಿನಲ್ಲಿ 40 ವರ್ಷಗಳ ನಂತರ 33ರಲ್ಲಿ ಅದು ಸ್ಥಾಪನೆ ಆದದ್ದು, 73ರಲ್ಲಿ ನಾನು ವಿದ್ಯಾರ್ಥಿನಿ ಆಗಿದ್ದೆ ಅನ್ನುವಂತಹ ಹೆಮ್ಮೆ ನನ್ನದು. ಅಷ್ಟೇ ಅಲ್ಲ, ಸಾಖರೆಯವರ ಶಿಷ್ಯ, ನೇರ ಶಿಷ್ಯ ಎಂ ಎಸ್ ಸುಂಕಾಪುರ್ ಅವರ ಶಿಷ್ಯ ಪರಂಪರೆಯವಳು ನಾನು. ಕಾರಣ ಸಾಖರೆಯವರ ಪ್ರಶಿಷ್ಯ ಪರಂಪರೆಗೆ ನಾನು ಸೇರಿದ್ದೇನೆ ಅನ್ನುವಂತಹ ಅಭಿಮಾನವು ಕೂಡ ನನ್ನದಾಗಿದೆ. ಇಂತಹ ಪುಣ್ಯಾತ್ಮರ ಪುಣ್ಯ ಪುರುಷರ ಪಾದ ಮುಟ್ಟಿ ನಮಸ್ಕರಿಸಬೇಕು. ಅವರ ಈ ಆದರ್ಶಗಳಲ್ಲಿ ಒಂದಾದರನ್ನಾದರೂ ನಾವು ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ಒಳಪಡಿಸಬೇಕು ಅಂತಕ್ಕಂತಹ ಒಂದು ಹಂಬಲ ನನ್ನದು. ಆದ್ರೆ ಆ ಭಾಗ್ಯ ನನಗಿಲ್ಲ. ಆದ್ರೆ ಅವರ ಚರಿತ್ರೆಯನ್ನ ಮನಮುಟ್ಟಿ ಓದಿ ಕಣ್ಣಾರೆ ಅವರ ಚಿತ್ರಗಳನ್ನ ತುಂಬಿಕೊಂಡು ಪ್ರಥಸ್ಮರಣೀಯರಾದಂತಹ ಅವರ ಕುರಿತು 4 ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಬಸವ ಸಮಿತಿ ಧಾರವಾಡ, ಕಲಬುರಗಿ ಮತ್ತು ಬೆಂಗಳೂರು ಈ ಎಲ್ಲ ಸಮಿತಿಗಳ ಪದಾಧಿಕಾರಿಗಳಿಗೆ, ಅವರ ಪಾದಾರವಿಂದಗಳಿಗೂ ಕೂಡ ಶರಣಾರ್ಥಿಗಳು ಅಂತ ಹೇಳ್ತಾ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬರಾದಂತಹ ಸಾಖರೆಯವರ ಕುರಿತಾಗಿ ಮಾತಾಡುವಾಗ ಸಾಖರೆಯವರ ಹೆಸರಿನಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಇಂಗ್ಲಿಷ್ ಮೀಡಿಯಂ ಸ್ಥಾಪನೆಯಾಗಿದೆ. ಅದೇ ರೀತಿಯೊಳಗೆ ಉಳಿದೆಲ್ಲ ಸಪ್ತರ್ಷಿಗಳ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಗಳು ಬರಬೇಕು. ಅವರ ಹೆಸರುಗಳನ್ನು ಅವುಗಳಿಗೆ ಇಡಬೇಕು. ಅವರ ಕುರಿತು ಈಗ ಚಿಕ್ಕ ಚಿಕ್ಕ ಪುಸ್ತಕಗಳು ಮಾತ್ರ ಬಂದಿವೆ, ವಿವರವಾದಂತಹ ಕೃತಿಗಳು ಹೊರಬರಬೇಕು. ಅವರು ಬರೆದಂತಹ ಎಲ್ಲ ಕೃತಿಗಳ ಮರು ಪ್ರಕಟಣೆ ಆಗಬೇಕು. ಅವರ ಕೃತಿಗಳು ಬೇರೆ ಭಾಷೆಗಳಲ್ಲಿದ್ರೆ ಅವೆಲ್ಲವುಗಳು ಕನ್ನಡಕ್ಕೆ ಅನುವಾದಗೊಳ್ಳಬೇಕು. ಇಂತಹ ಒಂದು ಮಹದಾಸೆಯನ್ನ ಹೊತ್ತಿರ್ತಕ್ಕಂತಹ ಪತ್ತಿದ್ದಂತಹ ಕೊನೆಗಾಲದಲ್ಲಿ ಬೇರೆ ಭಾಷೆಗಳಲ್ಲಿ ಬಂದಿರತಕ್ಕಂತಹ ಲಿಂಗಾಯತ ಧರ್ಮದ ಎಲ್ಲ ಕೃತಿಗಳನ್ನ ಕನ್ನಡಕ್ಕೆ ಅನುವಾದಿಸುವ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ಅಹರ್ನಿಶಿ ತೊಡಗಿಸಿಕೊಂಡಿದ್ದ ಕಲಬುರಗಿಯವರ ಕನಸು ನನಸಾಗಲಿ, ಸಾಖರೆಯವರ ಕಂಡಂತಹ ಕನಸು ಕೂಡ ನನಸಾಗಲಿ ಅಂತ ಆಶಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿ ಅದು ಎಚ್ಚರಲಿ ಅದು
ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು ತಿಳಿಯಲಿಯದು ಎಚ್ಚರಲಿಯದು ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು ತಿಳಿಯಲಿಯದು ಎಚ್ಚರಲಿಯದು ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ದೇವಾ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು ತಿಳಿಯಲಿಯದು ಎಚ್ಚರಲಿಯದು ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಬೆಳೆಯ ಭೂಮಿಯಲೊಂದು ಬೆಳೆಯ ಭೂಮಿಯಲೊಂದು ಎನ್ನವ ಗುಣವೆಂಬ ಕಸವ ಕಿತ್ತು ಸಲಹಯ್ಯ ತೆಗೆದು ಬೆಳೆವೆನು ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ಕೂಡಲ ಸಂಗಮ ದೇವಾ ದೇವಾ ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟು ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು ತಿಳಿಯಲಿಯದು ಎಚ್ಚರಲಿಯದು ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ ಬೆಳೆಯ ಭೂಮಿಯಲೊಂದು ಬೆಳೆಯ ಭೂಮಿಯಲೊಂದು ಬೆಳೆಯ ಭೂಮಿಯಲೊಂದು